ब्रह्मानंद ओंकार आत्मानंद साकार नमस्कार वीक्षकरे सुप्रभात तमेलू निम्म नेच्चिन अच्चुमेच्चिन ओंकार नेर प्रसार कार्यक्रम के हृत्पूर्वक स्वागत सुस्वागत अंजना गर्भ संभूतो वायुपुत्रो महाबल कुमारो ब्रह्मचारी तस्वश्री हनुमते नमः अंत हेल्ता वीक्षकरे तम्मेल्लरिगू हनुम जयंतिया हार्दिक शुभाशयगळु हागे क्रैस्त बांधवरेल्लरिगू क्रिसमस हब्बद हार्दिक शुभाशयगळन्न तिळिस्ता बनि गुरुजियवरन्न कार्यक्रमक्के स्वागतिसिडोण श्रीयुतरु ख्यात ज्योतिष्यरु संख्याशास्त्रज्ञरु सदादेवी औपासकरु हागू वैब्रेशन गुरुगळु नम्मेल्लर नेच्चिन अच्चुमेच्चिन गुरुगळु श्री श्री रविशंकर गुरुजियवरु गुरुजी नमस्कार ओंकार नीर प्रसार कार्यक्रम के प्रीतिय स्वागत गुरुजी नमस्ते शंकर गुरुजी इवत्तु बहळने विशेषवाद दिन हनुम जयंती एल्ला हनुमंतन भक्तरिगे एनु विशेष माहितियन्न होत्तु बंदिद्दीरा गुरुजी हागे इवत्तु क्रिसमस हब्बवू कूड प्रपंचदाद्यंत आ क्रिस्तन आ ओंदु जननद ओंदु संकेतवागि क्रैस्त बांधवरेल्लरू बरी क्रैस्तरष्टे अल्ल एल्लरू कूड ಪ್ರೀತಿಸಲ್ಪಡುವ ಸಂತ ಆತ ಎಲ್ಲರೂ ತುಂಬಾ ಇಷ್ಟಪಟ್ಟು ಪ್ರಾರ್ಥನೆ ಮಾಡತಕ್ಕಂತದ್ದು ಮನೆಯಲ್ಲಿ ಒಂದು ಅಪರೂಪವಾದಂತ ಶಕ್ತಿ ಇದೆ ನಾವು ಹೇಗೆ ಹಿಂದೂಗಳು ಧ್ಯಾನದ ಮುಖಾಂತರ ಒಂದು ಅಪರೂಪವಾದಂತ ವಿಸ್ಮಯ ಶಕ್ತಿಯನ್ನು ಪಡ್ಕೋಬಹುದು ಯೋಗ ಶಕ್ತಿಯನ್ನು ಪಡ್ಕೋಬಹುದು ಜ್ಞಾನ ಶಕ್ತಿಯನ್ನು ಪಡ್ಕೋಬಹುದು ಇಚ್ಛಾಶಕ್ತಿಯನ್ನು ಪಡ್ಕೋಬಹುದು ಕ್ರಿಯಾಶಕ್ತಿಯನ್ನು ಪಡ್ಕೋಬಹುದು ಅಂತ ಯುಗ ಯುಗಾಂತರಗಳ ಮೊದಲೇ ಹೇಗೆ ತಿಳಿದಿಟ್ಕೊಂಡಿದ್ವೋ ಹಾಗೆ ಕ್ರೈಸ್ತರಿಗೆ ಈ ಕ್ರಿಸ್ತ ಭಗವಂತ ಯೇಸು ಕ್ರಿಸ್ತ ಜೀಸಸ್ ಅಂತ ಹೇಳ್ತೇವೆ ಜೀಸಸ್ ಕ್ರೈಸ್ಟ್ ಅಂತ ಹೇಳ್ತೇವೆ ಆ ಕ್ರಾಸ್ ಅನ್ನತಕ್ಕಂಥದ್ದು ಹೇಳ್ತೇವೆ ಆತನ ಪ್ರಾರ್ಥನೆಯ ಮುಖಾಂತರ ಏನನ್ನು ಬೇಕಾದರೂ ಒಲಿಸಿಕೊಳ್ಳಬಹುದು ಅನ್ನತಕ್ಕಂಥದ್ದನ್ನು ಜಗತ್ತಿಗೆ ತೋರಿಸಿಕೊಟ್ಟಂಥ ಮಹಾಶಕ್ತಿ ಆತನ ಒಂದು ಹುಟ್ಟುಹಬ್ಬದ ದಿನ ರಾತ್ರಿಯಿಂದಲೇ ರಾತ್ರಿ ಸರಿಯಾಗಿ 12 ಗಂಟೆಗೆ ಆ ಭಗವಂತ ಜನಿಸಿದ್ದು ಮೇರಿ ಮಾತೆಯ ಹೊಟ್ಟೆಯಲ್ಲಿ ಅನ್ನತಕ್ಕಂಥದ್ದು ಸೊ ಇವತ್ತು ಪ್ರಪಂಚದಾದ್ಯಂತ ಆಚರಣೆ ಒಂದು ರೀತಿ ಹೇಳಬೇಕಂದ್ರೆ ಪೂರ್ವ ರೋಮ್ನಲ್ಲಂತೂ ಇವತ್ತು ತುಂಬ ವಿಶೇಷವಾದಂಥ ಒಂದು ಪೂಜೆಗಳು ಧ್ಯಾನ ಪ್ರಾರ್ಥನೆ ನಡೀತಿರುತ್ತೆ ರೋಮ್ನಲ್ಲೂ ನಡೀತಿರುತ್ತೆ ಪೂರ್ವ ರೋಮ್ನಲ್ಲೂ ನಡೀತಿರುತ್ತೆ ಇದೇನು ಎರಡೆರಡು ರೋಮ್ ಇದೆಯಾ ಅಂತ ನೀವು ಅನ್ಕೋಬಹುದು ಆ ರೀತಿ ಕರೀತಕ್ಕಂಥ ಒಂದು ಪ್ರಾಂತ್ಯ ನಮ್ಮ ಭಾರತದಲ್ಲೇ ನಮ್ಮ ಕರುನಾಡಿನಲ್ಲೇ ಇರತಕ್ಕಂಥದ್ದುಂಟು ಅದೆಲ್ಲಪ್ಪ ಅಂತ ಅನ್ಕೋಬಹುದು ಪೂರ್ವ ರೋಮ್ ಅಂದರೆ ಇನ್ಯಾವುದೂ ಅಲ್ಲ ನಮ್ಮ ಮಂಗಳೂರು ಪ್ರಾಂತ್ಯ ಸುಮಾರು ಹೆಚ್ಚು ಕಡಿಮೆ 150 ಚರ್ಚ್ಗಳಿರ್ತಕ್ಕಂಥದ್ದು ನಾವು ಹೇಗೆ ದೇವಸ್ಥಾನಗಳು ನಮ್ಮ ದೇವರನ್ನು ಇಟ್ಟು ನಾವು ಪೂಜೆ ಮಾಡ್ಕೋತೇವೋ ಅವರೂ ಕೂಡ ಆ ಒಂದು ಚರ್ಚ್ ಆಕಾರದಲ್ಲಿ ಆ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅದರಲ್ಲಿ ಭಗವಂತನನ್ನು ಪ್ರತಿಷ್ಠಾಪನೆ ಮಾಡಿ ಆ ಒಂದು ಬೆಳಕಿನ ಮೂಲಕ ಕ್ಯಾಂಡಲ್ ಹಚ್ಚುವ ಮೂಲಕ ಆ ಕತ್ತಲನ್ನು ತೊಲಗಿಸಲು ಆ ಕ್ರೈಸ್ತ ಬಂದು ಬಂದಿದ್ದಾನೆ ಕ್ರಿಸ್ತ ಬಂದಿದ್ದಾನೆ ಅನ್ನತಕ್ಕಂಥದ್ದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ತುಂಬ ಬುದ್ಧಿಜೀವಿಗಳು ತುಂಬ ತಿಳಿದುಕೊಂಡಿರೋರು ಕ್ರಿಸ್ತನನ್ನು ನಮ್ಮ ಕೃಷ್ಣನಿಗೆ ಹೋಲಿಸ್ತಾರೆ ಇಬ್ಬರಲ್ಲೂ ತುಂಬ ಹತ್ತಿರದ ಸಾಮ್ಯತೆ ಇದೆ ಸೂಕ್ಷ್ಮವಾಗಿ ಗಮನಿಸಿ ನೋಡಿ ಆ ಕ್ರಿಸ್ತ ಭಗವಂತ ಆ ಒಂದು ಕೆಲವೊಂದು ಮಾತುಗಳು ತುಂಬ ಹತ್ತಿರದ ಅವಿನಾವ ಭಾವ ಸಂಬಂಧ ಆ ಗೀತೆಯಲ್ಲಿ ಹೇಳಿರ್ತಕ್ಕಂಥ ಕೃಷ್ಣನ ಮಾತುಗಳಿಗೆ ಹೋಲುತ್ತೆ ಅನ್ನೋ ಒಂದು ಮಾತು ಹೇಳ್ತಾರೆ ಅಂಥ ಒಂದು ಕ್ರಿಸ್ತ ಆ ಒಂದು ಹುಟ್ಟದಿನಿಂದ ಸುಮಾರು ಒಂದು 16-18 ವರ್ಷ ಎಲ್ಲಿರ್ತಾರೆ ಅನ್ನೋದು ಇವತ್ತಿನವರೆಗೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಪ್ರಾರ್ಥನೆ ಮಾಡ್ತೇವೆ ತಿಳ್ಕೋತೇವೆ ತಿಳ್ಕೋಬೇಕು ಅವರೆಲ್ಲಿದ್ರು ಅಷ್ಟು ಒಂದು ಪವಾಡ ಸದೃಶ ಶಕ್ತಿಗಳನ್ನು ಎಲ್ಲಿಂದ ಪಡೆದ್ರು ಯಾವ ಧ್ಯಾನ ಶಕ್ತಿಯಿಂದ ಪಡೆದ್ರು ಅವರೊಬ್ಬ ಸಂತ ಒಂದು ರೀತಿ ನಾವು ಹೇಗೆ ನಮ್ಮ ಹಿಂದೂಗಳಲ್ಲಿ ರಾಘವೇಂದ್ರಾಚಾರ್ಯರನ್ನು ನಮ್ಮ ಒಂದು ಗುರುಗಳಾಗಿ ನಾವು ನೋಡ್ತೇವೋ ಆ ಗುರುವಿನ ಮಟ್ಟವನ್ನು ಮೀರಿದಂಥ ಒಂದು ಮಹಾಶಕ್ತಿ ಯಾವುದೇ ಪವಾಡಗಳು ಮಾಡದಿದ್ದರೂ ಅವರಲ್ಲೊಂದು ಅದ್ಭುತವಾದಂಥ ದೈವಿಕ ಶಕ್ತಿ ಇತ್ತು ಅದಕ್ಕೆ ಅವರನ್ನು ದೇವಮಾನವರನ್ನಾಗಿ ಜನಗಳು ಗುರುತಿಸ್ತಕ್ಕಂಥದ್ದು ನೋಡಿ ಸುಮಾರು ಅವರು ಹಲವಾರು ವರ್ಷಗಳು ಹಿಮಾಲಯಕ್ಕೆ ಬಂದು ತಪಸ್ಸು ಮಾಡಿದ್ರು ಅನ್ನತಕ್ಕಂಥ ಮಾತು ಹೇಳ್ತಾರೆ ಬಾಬಾಜಿಯಿಂದ ಕೆಲವೊಂದು ಶಕ್ತಿಗಳನ್ನು ಪಡೆದ್ರು ಅನ್ನತಕ್ಕಂಥ ಮಾತು ಹೇಳ್ತಾರೆ ಶಂಕರಾಚಾರ್ಯರಿಂದ
ಕೆಲವೊಂದು ಶಕ್ತಿಗಳನ್ನು ಪಡೆದ್ರು ಅನ್ನತಕ್ಕಂಥ ಮಾತು ಕೂಡ ಕೆಲವರು ಹೇಳ್ತಕ್ಕಂಥದ್ದು ಉಂಟು. ಒಬ್ಬೊಬ್ಬರದು ಒಂದೊಂದು ಅಭಿಪ್ರಾಯವೇ ವಿನಃ ನಾವ್ಯಾರೂ ಹೋಗಿ ಅಲ್ಲಿ ನೋಡಿಲ್ಲ. ಆದರೆ ಇತಿಹಾಸ ತನ್ನದೇ ಆದಂಥ ಒಂದು ಏನೇ ಒಂದು ಗುರುತಿದ್ರೇನೆ ಅದನ್ನು ನಂಬಲಿಕ್ಕಾಗೋದು. ವಿಜ್ಞಾನ ನಂಬೋದೇ ಇಲ್ಲ ಅಂದ್ರೆ ಸುಮ್ಮನೆ ಬೊಗಳೆ ಬಿಡ್ತಾನೋ ಇವನು. ಯಾರೋ ಬಂದಿದ್ರಂತೆ, ಯಾರು ನೋಡಿದ್ರು, ನೋಡಿದ್ದಕ್ಕೆ ಸಾಕ್ಷಿ ಇದೆಯೋ ಅಂತಾರೆ. ಖಂಡಿತ ಇದೆ. ಯೇಸುಕ್ರಿಸ್ತರು ಹಿಮಾಲಯಕ್ಕೆ ಬಂದು ತಪಸ್ಸು ಮಾಡಿದಂಥದ್ದಕ್ಕೆ ಒಂದು ಬಹುದೊಡ್ಡ ಸಾಕ್ಷಿ ಕೂಡ ನೇಪಾಳದಲ್ಲಿ ಇವತ್ತಿಗೂ ಇದೆ ಅನ್ನತಕ್ಕಂಥ ಮಾತು ಹೇಳ್ತಾರೆ. ಅವರು ಬಂದಿದ್ರು, ಒಬ್ಬ ಬಿಳಿ ಶ್ವೇತ ವಸ್ತ್ರಧಾರಿಯೊಬ್ಬ ಬಂದು ಇಲ್ಲಿ ತಪಸ್ಸಿಗೆ ಇದ್ದ ಒಬ್ಬ ಪುಟ್ಟ ಹುಡುಗ, ಯುವಕನೋರ್ವ ಬಂದಿದ್ದ, ಹಲವಾರು ವರ್ಷಗಳು ತಾನೊಬ್ಬನೇ ಇರ್ತಿದ್ದ, ಧ್ಯಾನದಲ್ಲಿರ್ತಿದ್ದ ಅನ್ನತಕ್ಕಂಥ ಮಾತನ್ನ ನೇಪಾಳಿ ಭಾಷೆಯಲ್ಲಿ ಹಲವಾರು ಗ್ರಂಥಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು ಉಂಟು. ಕೆಲವೊಂದು ಪ್ರಾಂತ್ಯದಲ್ಲಿ ಬಹುದೊಡ್ಡ ವಿಶೇಷವಾದಂಥ ಪ್ರಾಂತ್ಯದಲ್ಲಿ ಅವರು ಬಂದು ಹೋಗಿರೋದಕ್ಕೆ ಒಂದು ಬಹುದೊಡ್ಡ ಸಾಕ್ಷಿ ಕೂಡ ಇಟ್ಟಿದ್ದಾರೆ. ಅದು ಕೆಲವರು ಒಪ್ಪೋದಿಲ್ಲ, ಕೆಲವರು ಒಪ್ಪುತ್ತಾರೆ ಅವರವರ ಭಾವಕ್ಕೆ ತಕ್ಕಂತೆ. ಇಲ್ಲಿ ನಾವೆಲ್ಲ ಒಟ್ಟು, ಅದು ಕ್ರೈಸ್ತರಾದರೇನು, ಕ್ರಿಸ್ತನಾದರೇನು, ರಾಮನಾದರೇನು, ಅಲ್ಲ ಆದರೇನು, ನಾವೆಲ್ಲ ಒಂದೇ. ಆದರೂ ವಿಜ್ಞಾನವನ್ನು ಕೆಲವರು ನಂಬಿರ್ತಕ್ಕಂಥ ನಾಸ್ತಿಕ ಬಂಧುಗಳು ನಿಜವೋ ಪವಾಡವೋ, ಇದು ಬಂದಿದ್ರೋ, ಅವ್ರು ಮಾಡ್ತಿದ್ರೋ, ನೀವು ನೋಡಿದ್ರೋ ಅನ್ನತಕ್ಕಂಥದ್ದು ಹೇಳ್ತಾರೆ. ಅವ್ರು ಮಾಡದಿದ್ದರೆ, ಅವರಲ್ಲಿ ಅಷ್ಟೊಂದು ಶಕ್ತಿ ಇಲ್ಲದಿದ್ದರೆ ಇವತ್ತು ಪ್ರಪಂಚದಲ್ಲಿ ಇಷ್ಟು ಜನರು ಅವರ ಫಾಲೋವರ್ಸ್ ಇರ್ತಿರಲಿಲ್ಲ. ಕ್ರಿಸ್ತ ಅಂದರೆ ಒಂದು ಅಷ್ಟೇ, ಅಲ್ಟಿಮೇಟ್ ಜಗತ್ತಕ್ಕೆಲ್ಲ ನನ್ನ ತಂದೆ ಒಂದು ಅಂತಕ್ಕಂಥ ಮಾತು ಹೇಳಿಕೊಟ್ಟವರು, ಅಹಿಂಸೆಯನ್ನು ಹೇಳಿಕೊಟ್ಟವರು, ಪ್ರಾರ್ಥನೆಯನ್ನು ಹೇಳಿಕೊಟ್ಟವರು. ಯಾವಾಗ ಜಗತ್ತಿನಲ್ಲಿ ಆ ಒಂದು ಅನ್ಯಾಯಗಳ ಒಂದು ಸಮಸ್ಯೆಗಳು ಜಾಸ್ತಿ ಆಗುತ್ತೋ ಆಗ ನಾನು ಮತ್ತೆ ದರಿಗಿಳಿದು ಬರ್ತೇನೆ, ನನ್ನ ಸೃಷ್ಟಿ ಮತ್ತೆ ಆಗುತ್ತೆ, ನಾನು ಮತ್ತೆ ಬರ್ತೇನೆ ಅನ್ನತಕ್ಕಂಥ ಮಾತನ್ನು ಹೇಳಿದ್ರು. ಅದೇ ರೀತಿ ಸಂಸ್ಕೃತದ ಪ್ರಕಾರ ಗೀತೆಯಲ್ಲಿ ಕೃಷ್ಣ ಕೂಡ ಯಾವಾಗ ಜಗತ್ತಿನಲ್ಲಿ ಅನ್ಯಾಯ ಮೋಸ ದಗ ಜಾಸ್ತಿ ಆಗುತ್ತೋ ಆಗ ನಾನು ಮತ್ತೆ ನನ್ನ ಧರ್ಮವನ್ನು ರಕ್ಷಿಸಿಕೊಳ್ಳಲಿಕ್ಕೆ, ನನ್ನ ಧರ್ಮದ ಜನರನ್ನು ರಕ್ಷಿಸಿಕೊಳ್ಳಲಿಕ್ಕೆ ನಾನು ಮತ್ತೆ ಬರ್ತೇನೆ ಅನ್ನತಕ್ಕಂಥದ್ದು. ಹಾಗೆ ಕ್ರಿಸ್ತರು ಕೆಲವೊಂದು ಮಾತುಗಳನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ನಿಮ್ಮ ಕೆಲಸವನ್ನಷ್ಟೇ ಮಾಡ್ತಾ ಹೋಗಿ, ಮಿಕ್ಕಿದ್ದನ್ನು ನನಗೆ ಬಿಡಿ, ನನ್ನನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ಪಾಪಗಳಿಗೆಲ್ಲ ನಾನು ಕ್ಷಮೆ ಕೊಡ್ತೇನೆ ಅನ್ನತಕ್ಕಂಥದ್ದು ಗೀತೆಯಲ್ಲಿ ಹೇಳಿರ್ತಕ್ಕಂಥದ್ದು. ಕೃಷ್ಣ ಭಗವಂತರು ಕೂಡ ಅದೇ ಮಾತು, ನಿಮ್ಮ ಕರ್ತವ್ಯವನ್ನು ನೀವು ಮಾಡ್ತಾ ಹೋಗಿ, ಒಳ್ಳೆಯದು ಕೆಟ್ಟದ್ದು ಯಾವುದನ್ನೂ ಯೋಚನೆ ಮಾಡಬೇಡಿ, ನಿಮ್ಮ ಕರ್ತವ್ಯವನ್ನು ಮಾಡುತ್ತಾ ಹೋಗಿ, ಪ್ರೀತಿಸ್ತಾ ಹೋಗಿ. ನಿಮ್ಮ ಕೆಲಸವೇ ನಿಮ್ಮ ಕರ್ಮವಾಗಿರಬೇಕು, ನಿಮ್ಮ ಕರ್ಮವೇ ನಿಮ್ಮ ಕೆಲಸವಾಗಿರಬೇಕು. ನಾನಿದ್ದೇನೆ, ನಾನು ನೋಡ್ಕೋತೇನೆ, ಎಲ್ಲದಕ್ಕೂ ನಾನು ಅತೀತನಾಗಿರ್ತೇನೆ ಅನ್ನತಕ್ಕಂಥ ಮಾತನ್ನು ಕೃಷ್ಣ ಭಗವಂತರು ಹೇಳಿರ್ತಕ್ಕಂಥದ್ದು ನೋಡಿ, ಎಷ್ಟು ಸೌಮ್ಯತೆ ಇದೆಯಲ್ವಾ ನೋಡ್ತಾ ಇದ್ರೆ. ಇಬ್ಬರಲ್ಲೂ ಅದೇ, ಹೇಗೆ ತಾನು ಸತ್ತು ಮರಳಿ ವಾಪಸ್ ಬಂದು ಆ ಜನಗಳಿಗೆ ಸತ್ಯವನ್ನು ಆ ಕ್ರಿಸ್ತರು ತೋರಿಸ್ಕೊಡ್ತಾರೋ. ನಿಜವೆನ್ನುವುದಿದೆ, ನೀವೆಲ್ಲ ಸುಳ್ಳಿನಿಂದ ನಿಂತಿದ್ದೀರಾ, ನಮಗೂ ಮೀರಿದ್ದು ಒಂದು ಮಹಾಶಕ್ತಿ ಇದೆ, ನಾನು ಕೂಡ ಆ ಶಕ್ತಿಯ ಅಧೀನವೇ, ಆ ದೇವರೇ ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ ನಿಮಗೆ ದಾರಿ ತೋರಿಸ್ಲಿಕ್ಕೆ ಅನ್ನತಕ್ಕಂಥ ಮಾತನ್ನು ಆ ಕ್ರಿಸ್ತರು ಹೇಳ್ತಾರೆ. ಸತ್ತು ಮೂರನೇ ದಿನಕ್ಕೆ ಎದ್ದು ಬರ್ತಾರೆ ಅಂತ ಒಂದು ಪವಾಡ, ಅಂಥ ಒಂದು ನೂರಾರು ಪವಾಡಗಳನ್ನು ಕೃಷ್ಣ ಭಗವಂತರು ಕೂಡ ಮಾಡಿ ತೋರಿಸಿರ್ತಕ್ಕಂಥದ್ದು. ಮೊನ್ನೆ ಅಷ್ಟೇ ನಾವು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಿಕೊಂಡಿದ್ದೀವಿ, ಅದಕ್ಕೂ ಮೀರಿದ್ದು ಇವತ್ತು ಹನುಮ ಜಯಂತಿ ಬೇರೆ, ಹನುಮನ ಉಪಾಸನೆ ಮಾಡಿಕೊಳ್ತಕ್ಕಂಥದ್ದು, ಹಲವಾರು ಪವಾಡಗಳನ್ನು ತೋರಿಸಿರ್ತಕ್ಕಂಥದ್ದು ನಂಬಿಸಲಿಕ್ಕೆ ಅಲ್ಲ, ನಾವು ಒಂದು ದಾರಿಯಲ್ಲಿ ಹೋಗಲಿಕ್ಕೆ. ನಮಗೆ ನೂರಾರು ದಾರಿಗಳಿದೆ, ಆ ದಾರಿಗಳಲ್ಲಿ ಹೋಗಿ ಎಲ್ಲಿ ಅಲೆದಾಡಿಬಿಡ್ತೇವೋ, ಈ ಸಂಸಾರವೆಂಬ ಗೊಂದಲಗಳಲ್ಲಿ ಒದ್ದಾಡಿಬಿಡ್ತೇವೋ ಅಂತ ಆ ಒಂದು ಭಗವಂತ ಹಲವಾರು ವೇಷಧಾರಿಯಾಗಿ, ರಾಮನಾಗಿ, ಕೃಷ್ಣನಾಗಿ, ವಿಷ್ಣುವಾಗಿ, ಕೇಶವನಾಗಿ, ರುದ್ರನಾಗಿ, ಹನುಮನಾಗಿ, ಕ್ರೈಸ್ತನಾಗಿ ನಮ್ಮ ಮುಂದೆ ನಿಂತು ನಮಗೆ ದಾರಿ ತೋರಿಸಿರ್ತಕ್ಕಂಥದ್ದು. ಒಂದು ದಾರಿಯಲ್ಲಿ ಹೋಗು, ಒಂದು ಚಿಂತನೆ ಮಾಡು, ನಿನ್ನ ಕರ್ಮವನ್ನು ಕಳೆದುಕೋ, ಭುವಿಗೆ ಬಂದಿದ್ದಿ ಎಲ್ಲವನ್ನ ಕೊಟ್ಟು ಬರಲೇಬೇಕು, ನಾನೂ ವಾಪಸ್ ಹೋಗಿದ್ದೇನೆ, ನೀನೂ ಬರಲೇಬೇಕು, ಇರುವಷ್ಟು ದಿನ ಸಹಬಾಳ್ವೆಯಿಂದ ಬಾಳು, ಸಮಧರ್ಮದಿಂದ ಬಾಳು, ಎಲ್ಲರೂ ಒಂದೇ ಅನ್ನತಕ್ಕಂಥದ್ದು ಬಾಳು, ಕೊನೆಗೆ ಯಾವ ಧರ್ಮವೂ ಕೂಡ ಹಸುವೆಯನ್ನು ನೀಗಿಸಲಾರದು. ನೆನಪಲ್ಲಿಟ್ಕೊಳ್ಳಿ, ಹಸುವೆಗಿಂತ ದೊಡ್ಡ ಧರ್ಮವಿಲ್ಲ. ಯಾರು ಧರ್ಮದ ಹೆಸರಿನಲ್ಲಿ ಹೊಡಿತಿದ್ದಾರೋ ಇವತ್ತಾಗ್ತಿದೆ,
ಜಾತಿ ಹೆಸರಲ್ಲಿ ರಾಜಕೀಯ, ಧರ್ಮದ ಹೆಸರಲ್ಲಿ ರಾಜಕೀಯ ಇವೆಲ್ಲ ನೋಡ್ತಿದ್ದೇವೆ. ಎಲ್ಲೋ ಮನಸ್ಸಿಗೆ ಸಂಕಟ ಆಗುತ್ತೆ. ನಾವೆಲ್ಲ ಒಂದೇ ಅಲ್ಲಿ ಕ್ರೈಸ್ತರಿಲ್ಲ. ಹಸುವೆಯ ಮುಂದುಗಡೆ ಜೈಲಿನಲ್ಲಿ ಯಾವ ಜಾತಿಯೂ ಇಲ್ಲ. ಅಲ್ಲಿ ನೋಡಿಬೇಕಾದ್ರೆ ನಾವೆಲ್ಲ ಜೈಲಿನಲ್ಲಿ ಇರ್ತಕ್ಕಂಥ ಒಂದು ಶಿಕ್ಷೆಗೊಳಗಾಗಿರ್ತಕ್ಕಂಥ ಅಪರಾಧಿಗಳು, ತುಂಬ ತಪ್ಪುಗಳು ಮಾಡ್ತಿದ್ದೇವೆ. ಭಗವಂತ ನಮಗೆ ಅಂತ ಒಂದು ಅದ್ಭುತವಾದಂಥ ತೋಟ ಹಾಕಿಕೊಟ್ಟಿದ್ದಾನೆ, ಆದರೆ ನಾವು ಜೈಲ್ ಮಾಡಿಟ್ಕೊಬಿಟ್ಟಿದ್ದೇವೆ. ನಿಜವಾದ ಜೀವನವನ್ನು, ನಿನ್ನ ಧರ್ಮ ಇದು, ನೀನಿದು, ನೀನು ಕ್ರೈಸ್ತ, ಅಕ್ರೈಸ್ತರಲ್ಲಿ ನಾಲ್ಕೈದು ಪಂಗಡ ಮಾಡಿಟ್ಬಿಟ್ಟಿದ್ದಾರೆ, ಹಿಂದೂನಲ್ಲಿ ನೂರಾರು ಪಂಗಡ ಮಾಡಿಟ್ಬಿಟ್ಟಿದ್ದಾರೆ, ಮುಸ್ಲಿಮ್ಸಲ್ಲೂ ನಾಲ್ಕಾರು ಪಂಗಡ ಮಾಡಿಟ್ಬಿಟ್ಟಿದ್ದಾರೆ. ನಮ್ಮ ನಮ್ಮಲ್ಲಿ ಅವರ ಬೇಳೆಕಾಳು ಬೇಯಿಸ್ಕೊಳ್ಳಿಕ್ಕೆ ನೀನಿದು, ನೀನಿದು, ನೀನು ಅದು ಅಂತ ಹೇಳಿ ಅವರವರು ಕೆಲವರು ಸ್ವಾರ್ಥಿಗಳು. ಅವೆಲ್ಲವನ್ನ ಮೀರಿದಂಥದ್ದು ಆ ಭಗವಂತ ಅಮ್ಮ. ಆ ನಿಜವನ್ನು ನಂಬಿ ಈ ಒಂದು ಕ್ರಿಸ್ತನ ಹಬ್ಬ ನಮ್ಮ ನಿಮ್ಮ ಎಲ್ಲರ ಜೀವನದಲ್ಲೂ ಆ ಟೆನ್ ಕಮಾಂಡ್ಮೆಂಟ್ಸ್ ಕೊಟ್ಟಂತಹ ಕ್ರಿಸ್ತ ಭಗವಂತನ ಆ ಒಂದು ಆಶೀರ್ವಾದ ನಮಗೆಲ್ರಿಗೂ ಇರಲಿ. ಪರರದನ್ನು ದೋಚಬಾರದು, ಬಯಸಬಾರದು ಅಂತ ಹೇಳಿಕೊಟ್ಟಂಥ ಮಹಾಶಕ್ತಿ, ಆ ಪ್ರಣವ ಶಕ್ತಿ ಒಳ್ಳೆಯದಾಗಲಿ. ಇನ್ನಷ್ಟು ಬೆಳಕು ಚೈತನ್ಯ ನಮಗೆಲ್ಲರಿಗೂ ಆ ಭಗವಂತ ತಂದುಕೊಡ್ಲಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಇವತ್ತು ಯಾರು ಮೊದಲನೇ ಕರೆ ಮಾಡಿದ್ದಾರೆ ಕೇಳೋಣ ಬನ್ನಿ. ಹಲೋ, ಹಲೋ, ನಮಸ್ತೆ, ಯಾರು ಮಾತಾಡ್ತಿರೋದು? ಮೇಡಮ್, ನಾನು ಸುನೀತಾ ಅಂತ ಮಾತಾಡ್ತಾ ಇರೋದು. ಹೇಳಿಮ್ಮ, ಸುನೀತಾ ಅವರಾ? ಹೌದು ಹೌದು. ನಮಸ್ತೆ ಮೇಡಮ್. ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾವು ಬೆಂಗಳೂರು ದೊಮ್ಲೂರಿಂದ ಕರೆ ಮಾಡ್ತಾ ಇದ್ದೀನಿ. ಹೌದಾ, ಬಹಳ ಸಂತೋಷ. ಯಾರ ಬಗ್ಗೆ ಕೇಳ್ಬೇಕಿತ್ಮ? ನನ್ ಬಗ್ಗೆನೆ ಕೇಳ್ಬೇಕಾಗುತ್ತೆ. ಹುಟ್ಟಿದ ದಿನಾಂಕವನ್ನ ಹೇಳಿ. ಹುಟ್ಟಿದ ದಿನಾಂಕ ಸರಿಯಾಗಿ ಗೊತ್ತಿಲ್ಲ ಮೇಡಮ್, ಮದುವೆ ಆಗಿದ ಡೇಟ್ ಹೇಳಿ. ಸುನೀತಾ ಅವರೇ, 5/6/2006 2000 ಮೇಡಮ್. 1 to 12 ಸಮಯ ಹೇಳಿ ಮೊದಲಿಗೆ. ಸಮಯ 11 ಗಂಟೆ ಬೆಳಗ್ಗೆ, 11 ಗಂಟೆ ಅಂದ್ರೆ 11:45 ಮೇಡಮ್. ಮುಹೂರ್ತ ಅಲ್ವಾ? ಸರಿ, 1 to 12 ಒಂದು ಸಂಖ್ಯೆಯನ್ನ ಹೇಳಿಮ್ಮ. 5 ಮೇಡಮ್. ಗುರುಜಿ ಇದಾರೆ, ಮಾತಾಡಿ ಸುನೀತಾ ಅವರೇ. ನಮಸ್ತೆ ಶಂಕರ. ನಮಸ್ತೆ ಗುರುಜಿ, ತಮ್ಮ ಹತ್ರ ಮಾತಾಡಿ ತುಂಬಾ ಸಂತೋಷ ಆಯ್ತು ಗುರುಜಿ. ತಮ್ಮ ಕಾರ್ಯಕ್ರಮ ಪ್ರತಿ ದಿವಸ ಎಲ್ಲ ವಾಹಿನಿಯಲ್ಲಿ ತಮ್ಮ ಕಾರ್ಯಕ್ರಮ ನೋಡ್ತೇನೆ ಗುರುಜಿ. ನೀವು ನಮ್ಮ ಪಾಲಿನ ಒಂಥರ ದೇವ್ರ ತರನೇ ಆಗ್ಬಿಟ್ಟಿದ್ದೀರಾ ಗುರುಜಿ. ನಿಮ್ಮನ್ನ, ನಿಮ್ಮ ಮಾತುಗಳನ್ನ ಕೇಳಿ ನಾನು ಜೀವನದಲ್ಲಿ ಎಷ್ಟೋ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀನಿ ಗುರುಜಿ. ತಾಯಿ, ಹನುಮನ್ ಜಯಂತಿ, ಆ ಹನುಮನ ಆಶೀರ್ವಾದ ಸದಾ ನಿಮಗಿರಲಿ. ಹನುಮನನ್ನ ಅನುಷ್ಠಾನ ಮಾಡ್ಕೊಳ್ಳಿ. ನೋಡಿ, ನನ್ನ ಕೆಲಸ ಏನೂ ಇಲ್ಲ ನಿಜ ಹೇಳಬೇಕು ಅಂದರೆ. ಎಲ್ಲವೂ ನಿಮ್ಮದೇ, ನಿಮ್ಮದೇ ದೇಹ, ನಿಮ್ಮದೇ ಮಾತು, ನಿಮ್ಮದೇ ಶಕ್ತಿ, ನಿಮ್ಮದೇ ಚೈತನ್ಯ, ನಿಮ್ಮದೇ ಮನೆ, ನಿಮ್ಮದೇ ಕುಟುಂಬ, ನಿಮ್ಮದೇ ಗಂಡ, ನಿಮ್ಮದೇ ಮಕ್ಕಳು, ಅಲ್ಲೆಲ್ಲೋ ಎಲ್ಲ ಇದೆ. ಅನ್ನ ಮಾಡಿದ್ದೀರಾ? ಪ್ರತಿನಿತ್ಯ ತಿಂದು ಬೋರ್ ಆಗಿಬಿಟ್ಟಿದ್ದ ಗುರುಗಳು ಯಾಕೋ ಸಂಕಟ ಅನ್ನೋರಿಗೆ ಪಕ್ಕದಲ್ಲಿ ಮೊಸರಿದೆಯಲ್ಲಮ್ಮ, ಒಂಚೂರು ಕಲ್ಸ್ಕೊಂಡು ತಿನ್ನೋ ತಾಯಿ, ಪಕ್ಕದಲ್ಲಿ ಹುಣಸೆ ಹಣ್ಣು ಇದೆಯಲ್ಲ ತಾಯಿ, ಹೆಸಕ್ಬಿಟ್ಟು ಒಂಚೂರು ಹಸಿ ಗೊಜ್ಜು ಮಾಡ್ಕೊಂಡು ತಿನ್ನೋ ತಾಯಿ, ಪಕ್ಕದಲ್ಲಿ ಉಪ್ಪಿನಕಾಯಿ ಇದೆಯಲ್ಲ ತಾಯಿ, ಅದನ್ನು ಕಲ್ಸ್ಕೊಂಡು ಒಂಚೂರು ತಿನ್ಕೊಳ್ಳೋ ತಾಯಿ ಒಂದಿನ, ಪಕ್ಕದಲ್ಲಿ ಅನಾನಸ್ ಇದೆಯಲ್ಲ ಕಟ್ ಮಾಡಿ ಅದಕ್ಕೊಂಚೂರು ಉಪ್ಪು ಖಾರ ಹಾಕಿಬಿಟ್ಟು ಅದನ್ನಂತರ ಹುಳಿಗೋಸ್ ಥರ ಮಾಡಿಕೊಂಡು ಅನ್ನದಲ್ಲಿ ಕಲ್ಸ್ಕೊಂಡು ತಿನ್ನೋ ತಾಯಿ, ಪಕ್ಕದಲ್ಲಿ ನಿಂಬೆಹಣ್ಣು ಇದೆಯಲ್ಲ ಅದನ್ನು ಸ್ವಲ್ಪ ಹೆಸ್ಕೊಂಡು ಚಿತ್ರಾನ್ನ ಮಾಡ್ಕೊಂಡು ತಿನ್ನೋ ತಾಯಿ, ಲೆಮನ್ ರೈಸ್ ಮಾಡ್ಕೊಂಡು ತಿನ್ನೋ ತಾಯಿ. ಇಷ್ಟೇ ನಾ ಹೇಳಿರೋದು, ಎಲ್ಲವೂ ನಿಮ್ಮದೇ. ನನ್ನ ಕರ್ತವ್ಯ ಅಷ್ಟೇ, ನಿಮ್ಮನ್ನು ನಿಮ್ಮ ಕೆಲಸ ಮಾಡಿಸಲು ಪ್ರಚೋದಿಸುವುದು. ದಾರಿಯೂ ನಿಮ್ಮದೇ. ಎಲ್ಲವೂ ಬಸವಳೆದು ಬಿಟ್ಟಿದ್ದೀರಾ, ಕುತ್ಕೋಬಿಟ್ಟಿದ್ದೀರಾ, ಅಲ್ಲಿ ಕುತ್ಕೊಳ್ಳೋ ಬದಲು ಈ ಕಡೆ ಕುತ್ಕೊಳ್ಳಮ್ಮ, ಬಿಸಿಲು ಮುಖಕ್ಕೆ ಕುಡಿಯುತ್ತೆ ಅಂತ ಹೇಳ್ಕೊಟ್ಟಿದ್ದಾನೆ ಅಷ್ಟೇ. ಅಷ್ಟೇ ವಿನಃ, ನಡೀತಿರೋರು ನೀವೇ, ಅನುಭವಿಸ್ತಿರೋರು ನೀವೇ, ಗೆಲ್ಲುತ್ತಿರುವವರು ನೀವೇ, ಸೋಲುತ್ತಿರುವವರು ನೀವೇ. ಆತಂಕ ಪಡಬೇಡಿ, ಏನು ಕೇಳಬೇಕಿತ್ತು ಕೇಳೋ ತಾಯಿ. ಗುರುಜಿ, ನನ್ನ ದಾಂಪತ್ಯದಲ್ಲಿ ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆ ಗುರುಜಿ. ಜೀವನ ನಾನು ಹೇಳಿದ್ದೆ ಎಷ್ಟು ಒಳ್ಳೇದು ಮಾಡಿದ್ರು, ಯಾರು ನನ್ನ ಬಗ್ಗೆ ಪ್ರೀತಿ ವಿಶ್ವಾಸನೇ ತೋರಿಸಿದ್ದೀನಿ ಗುರುಜಿ. ತಂದೆ ತಾಯಿ ಆಗ್ಬೋದು, ಬುಡಹುಟ್ಟಿದವರಾಗ್ಬೋದು, ಅತ್ತೆ ಮಾವು ಯಾರು ಸತರ್ದು ನಮ್ಗಿಲ್ಲ ಗುರುಜಿ. ಎಲ್ಲ ಯಾರು ಬೇಕಿಲ್ಲ ತಾಯಿ, ಗೆದ್ದಾಗ ಬರುವರು 108 ಮಂದಿ. ಇವತ್ತು ರವಿಶಂಕರ ಜೋಳಿಗೆ ಜ್ಯೋತಿಷಯ್ಯ ಆಗಿದ್ದಾಗ ಯಾರೂ ಇರಲಿಲ್ಲ, ನನ್ನ ರವಿಶಂಕರ ಅಂತ ಹೇಳಲಿಕ್ಕೆ. ಅವತ್ತಿಗೂ ಇದ್ದಿದ್ದು ನನ್ನಮ್ಮ ಅಪ್ಪನೇ, ಇವತ್ತಿಗೂ ಇರೋದು ನನ್ನಮ್ಮ ಅಪ್ಪನೇ, ನನ್ನ ಸಂಗಾತಿನೇ. ನನ್ನ ಹತ್ರ 100 ರೂಪಾಯಿ ಇದ್ದಾಗಲೂ ಆಕೆನೇ ಇದ್ದಿತ್ತು. ನನ್ನ ಹತ್ರ ಇವತ್ತು 1,000 ರೂಪಾಯಿನ ರೊಕ್ಕ ಐತೆ, 1,00,000 ರೂಪಾಯಿನ ರೊಕ್ಕ ಐತೆ, ಇರೋದು ನನ್ನ ಆಕೆನೇ, ಯಾರೂ ಇಲ್ಲ. ಇವತ್ತು ಹೇಳ್ಕೊ ಬರ್ತಾರೆ, ನಮ್ಮ ರವಿ, ನಮ್ಮ ರವಿ, ನಮ್ಮ ರವಿ ಅಂತ. ಐ ಸೇ ಥ್ಯಾಂಕ್ ಯು ವೆರಿ ಮಚ್ ಅಂತ. ಹತ್ರಕ್ಕೆ ಹೋಗಲ್ಲ, ಎಲ್ಲೋ ಮನಸ್ಸುಗಳು ಹೊಡೆದಿರ್ತಕ್ಕಂಥ, ನನಗೂ ಆಗಿದೆ ಅದರ ಅನುಭವಗಳು. ಬೇಕಿಲ್ಲ, ಸಮಾಜದಲ್ಲಿ ಇದ್ದೇವೆ, ಆ ಕಮಲದ ಹಾಗೆ ಎದ್ದು ಬಿಡಬೇಕಷ್ಟೆ. ನಿಮಗೆ ಚಿಕ್ಕದಾಗಿ ಕೇಂದ್ರಾಧಿಪತಿ ದೋಷ,
ಅಷ್ಟಮದಲ್ಲಿ ಗುರು ಬೇರೆ ನೀಚ ನವಾಂಶದಲ್ಲಿ ಕನ್ಫರ್ಮ್ ಹೆಲ್ತ್ ಇಶ್ಯೂಸ್ ಮಿಥುನ ಲಗ್ನವಾಗಿ ಅಷ್ಟಮಕ್ಕೆ ಗುರು ಬಂದಾಗ ಆರೋಗ್ಯ ಕೆಡಬೇಕು ಮನಸ್ಸು ಕೆಡಬೇಕು ದಾಂಪತ್ಯದಲ್ಲಿ ಬಿರುಗಾಳಿ ಎಬ್ಬಿಸಬೇಕು ನೀನೇ ಜವಾಬ್ದಾರಿ ತಗೋಬೇಕು ನೀನೇ ಓಡಬೇಕು ನೀನೇ ಇಳಿಬೇಕು ಯಾಕೋ ಯಜಮಾನನಿಗಿಲ್ಲ ಬಲ ಅವನು ಯಾಕೋ ಅರ್ಥ ಮಾಡ್ಕೊಳ್ಳೋದಿಲ್ವಾ ಅವನು ತುಂಬ ಒಳ್ಳೆ ಮನುಷ್ಯ ತುಂಬ ಗಂಧದ ಮರವೇ ಬಟ್ ಸಮ್ವೇರ್ ನಿಮ್ಮ ಕಡೆ ಗಮನ ಕಡಿಮೆ ಅನ್ನತಕ್ಕಂಥದ್ದು ಎಲ್ಲೋ ನಿಮ್ಮ ಮನಸ್ಸಲ್ಲಿ ಕೊರತೆ ಇವರು ಇಲ್ಲ ಇವರು ಇಲ್ಲ ಇದ್ರ ನಡುವೆ ಇವರು ಅಷ್ಟೊಂದು ಬುದ್ಧಿವಂತರಾಗಲಿಲ್ವೇ ಏನಿದು ಅನ್ನತಕ್ಕಂಥ ಒಂದು ಆತಂಕ ಛಾಯ ಹೌದಲ್ವೋ ಖಂಡಿತ ಇದೆಯೋ ತಾಯಿ ಖಂಡಿತ ಇದೆ ಕತ್ತಲೋದ ಮೇಲೆ ಬೆಳಕು ಬರಬೇಕು ಆ ಕತ್ತಲಲ್ಲೇ ಬೆಳಕು ಹಚ್ಚಿರ್ತಕ್ಕಂಥದ್ದು ಹೇಗೆ ಯೇಸು ಕ್ರಿಸ್ತ ಜಗತ್ತಿಗೆ ಬಂದರು ಅದು ಮಧ್ಯರಾತ್ರಿ 12 ಗಂಟೆಗೆ ಅವರು ಜನನ ಆಗುತ್ತೆ ಅಂದರೆ ಯೋಚನೆ ಮಾಡಿ ನೋಡಿ ಆ ಕತ್ತಲನ್ನು ತೊಲಗಿಸ್ಲಿಕ್ಕೆ ನಿರ್ಮಲವಾದಂಥ ಬೆಳಕು ಆ ಬಿಳಿ ಬಟ್ಟೆ ಶ್ವೇತ ವಸ್ತ್ರಧಾರಿ ಅದಕ್ಕೆ ತೋರಿಸ್ಲಿಕ್ಕೇನೆ ಇದೆ ಕತ್ತಲು ಹೋದ ಮೇಲೆ ಬೆಳಕೊಂದು ಇರಲೇಬೇಕು ಇಲ್ಲವೆಂದರೆ ನಾವು ಯಾರೂ ಇರ್ತಿರಲಿಲ್ಲ ಸೂರ್ಯನಿಲ್ಲ ಅಂದರೆ ನಾವು ಯಾರೂ ಇಲ್ಲ ತಾಯಿ ಆತ ಒಂದೇ ಒಂದು ನಿಮಿಷ ಕಣ್ಣು ಮುಚ್ಕೊಂಡ್ರೆ ಜಗತ್ತೇ ಅರ್ಧ ಭಾಗ ಸರ್ವನಾಶ ಅಂತೆ ಒಂದೇ ಒಂದು ಕ್ಷಣ ಅನ್ನುವಂಥ ಮಾತು ಹೇಳ್ತಾರೆ ವಿಜ್ಞಾನಿಗಳು ಪ್ರೂವ್ ಮಾಡ್ತಾರೆ ಒಂದೇ ಒಂದು ಕ್ಷಣ ಆತ ಸಿಟ್ಟುಕೊಂಡು ಇನ್ನಷ್ಟು ಬೆಳಕು ಬಿಟ್ಟರೆ ಪೂರ್ತಿ ಸರ್ವನಾಶ ಅನ್ನತಕ್ಕಂಥದ್ದು ಬರ್ತಿದ್ದಾನೆ ಹೋಗ್ತಿದ್ದಾನೆ ಜಸ್ಟ್ ನಮ್ಮ ಮನೋಬಲ ಅಷ್ಟೇ ಎಲ್ಲವನ್ನ ಮನಸ್ಸಲ್ಲಿ ಹಾಕೋಬೇಕು ಮುಂದಕ್ಕೊಂದು ಹೆಜ್ಜೆ ಇಡಬೇಕು ಏನೂ ಇಲ್ಲ ನೀವೆಷ್ಟು ದೊಡ್ಡ ಒಡವೆ ಹಾಕ್ಕೊಂಡಿದ್ರು ನೀವೇ ಇಲ್ಲ ಅಂದಮೇಲೆ ಆ ಒಡವೆಗೆ ಏನಿಲ್ಲಿದ್ದು ಬೆಲ್ಲೆಮ್ಮ ಕೋಹಿನೂರ್ ವಜ್ರ ಇಟ್ಕೊಂಡು ತಲೆ ಮೇಲೆ ಕುತ್ಕೋಬೇಕಾ ನಾವೇ ಇಲ್ಲ ಅಂದ್ರೆ ಆ ವಜ್ರಕ್ಕಿಲ್ಲ ಬೆಲೆ ನೆನ್ಪಿಟ್ಕೊಳ್ಳಿ ನಾವು ಯಾರು ಬಂಗಾರ ಧರಿಸಲ್ಲ ಅಂತ ಡಿಸೈಡ್ ಮಾಡಿಬಿಟ್ವಿ ಅಂತ ಇಟ್ಕೊಳ್ಳಿ ಕೊಂಡ್ಕೊಳ್ಳಲ್ಲ ಅಂತ ಡಿಸೈಡ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ ಚಿನ್ವಾರೆಲ್ಲ ಅಷ್ಟೇ ಆ ಬಂಗಾರ ರಸ್ತೆನಲ್ಲಿ ಬಿದ್ದಿರುತ್ತೆ ಓ ನನ್ನವ್ವ ನಾವ್ಯಾರು ಗಾಡಿ ತೆಗಿಯೋಲ್ಲ ಒಂದು ತಿಂಗಳು ನಾವ್ಯಾರು ಪೆಟ್ರೋಲ್ ಯೂಸ್ ಮಾಡಲ್ಲ ಅಂದ್ರೆ ಪೆಟ್ರೋಲ್ ಬಂಕ್ಗಳೆಲ್ಲ ಮನೆ ಮುಚ್ಕೊಂಡು ದಮ್ಮಯ್ಯ ತಗೊಳ್ರಯ್ಯ ಫ್ರೀಯಾಗಿ ಕೊಡ್ತೀವಿ ನೀರು ಕೊಟ್ಟಾಗ ಕೊಡ್ತೀವಿ ಅಂತ ಕೊಡ್ತಾರೆ ಅಷ್ಟೇ ನಮ್ಮಿಂದಲೇ ಅದು ನಮ್ಮಿಂದಲೇ ಎಲ್ಲ ನಮ್ಮಿಂದಲೇ ರಾಜನೂ ಕೂಡ ಮೊದಲು ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ ನಿಮ್ಮಲ್ಲಿದೆ ಆ ಶಕ್ತಿ ಶುಕ್ರಭಾವ ಕೋಪ ಸಿಟ್ಟು ಜಾಸ್ತಿ ನಿಮಗಷ್ಟೇ ಹಂಗೆ ಇರಬೇಕು ಆಸೆ ಸ್ವಲ್ಪ ಜಾಸ್ತಿ ಅವನು ಆಸೆಗೆ ಇದ್ದಷ್ಟು ಚಾಚ್ಕೊಳ್ಳೋಣ ಇದ್ದಿದ್ದು ಸಾಕು ಅಂತ ನಿನಗೋ ಇಲ್ಲ ಇಲ್ಲ ಇನ್ನೊಂದು ಇನ್ನೊಂದು ಇಲ್ಲೊಂದು ಇನ್ನೊಂದು ಅಂತಕ್ಕಂಥದ್ದು ಹೌದೋ ಹಾ ಸೊ ಆಗೇನಾಗುತ್ತೆ ಇನ್ನೊಂದು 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 ಅಂದಾಗ ಇನ್ನೊಂದು ಹೊರೆ ಕಟ್ಕೊಂಡಾಗಷ್ಟೇ ಆ ಹೊರೆ ನಿಳಿಸ್ಕೋಬೇಕು ಬಂದಾಗ ನೋಡೋಣ ಅನ್ಕೊಳ್ಳೋ ತಾಯಿ ಏನೂ ಆಗೋಲ್ಲ ಆತಂಕ ಪಡ್ತಕ್ಕಂಥದ್ದೇನೂ ಬೇಡ ಯೋಚನೆ ಮಾಡಬೇಡಿ ಆದಷ್ಟು ಆ ಗುರು ನೀಚತ್ವಕ್ಕೆ ಬಾಬಾ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು ಅಲ್ಲೇನಾದರೂ ಸೇವೆ ಮಾಡಿ ಬಂದಂಥ ಭಕ್ತಾದಿಗಳಿಗೆ ಏನಾದರೂ ಪ್ರಸಾದ ಹಂಚೋದು ಅಲ್ಲಿ ಶುದ್ಧಿ ಮಾಡೋದು ಅಲ್ಲಿನಾದರೂ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಅಲ್ಲಿ ಯಾರಾದರೂ ಬಂದು ಕೊಟ್ಟಿರ್ತಕ್ಕಂಥ ಹೂವನ್ನು ಜೋಡಿಸಿ ಬಾಬಾಗೆ ಕೊಡ್ತಕ್ಕಂಥದ್ದು ಈ ರೀತಿ ಒಂದು ಸಣ್ಣ ಪುಟ್ಟ ಸೇವೆ ಮಾಡಿ ನೋಡಿ ಅದ್ಭುತ ಆಗುತ್ತೆ ಯೋಚನೆ ಮಾಡಿಬಿಡಿ ಪ್ರತಿನಿತ್ಯ ಒಂದು ಅರ್ಧ ಗಂಟೆ ಅರಳಿಕಟ್ಟೆ ಹತ್ರ ಕೂಡ ಕುಳಿತ್ಕೊಂಡು ಬನ್ನಿ ಇನ್ನೂ ವಿಶೇಷ ಆಗುತ್ತೆ ಒಳ್ಳೆದಾಗುತ್ತೆ ಹೋಗ್ಬನ್ನಿ ಹಲೋ ಗುರುಜಿ ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡ್ಬೇಕು ಅನ್ಕೊಳ್ತಿದ್ವಿ ಕರೆ ಕೂಡ ಹಾಗೆ ಕಟ್ ಆಯ್ತು ದಯವಿಟ್ಟು ನೆಟ್ವರ್ಕ್ ಇರೋ ಜಾಗದಲ್ಲಿ ನಿಂತು ಮಾತಾಡಿ ಇಲ್ದಿದ್ರೆ ಹೀಗೆ ಕರೆ ಕಟ್ ಆಗ್ಬಿಡುತ್ತೆ ಅಂತ ಹೇಳ್ತಾ ಗುರುಜಿ ನೀವು ಹೇಳ್ತಿದ್ವಿ ಬಹಳ ಒಂದು ಸೊಗಸಾದ ಸಂದೇಶವನ್ನ ರವಾನೆ ಮಾಡ್ತಿದ್ರಿ ಎಲ್ಲರೂ ಒಂದೇ ಆ ಮೇಲಿರೋ ಶಕ್ತಿ ಒಂದೇ ಆದ್ರೆ ನಾವು ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನ ಕೊಟ್ಟು ಬೇರೆ ಬೇರೆ ಸಂಸ್ಕಾರಗಳನ್ನ ಪಾಲಿಸ್ತಾ ಇದೀವಿ ಅಂತ ಮುಂದೆ ಗುರುಜಿ ಹನುಮನ ಪ್ರಾಣ ಕೋದಂಡ ರಾಮ ಶ್ರೀರಾಮ ಅನ್ನತಕ್ಕಂಥದ್ದು ಇವತ್ತು ಹನುಮಾನ್ ಜಯಂತಿ ಹನುಮತ್ ಜಯಂತಿ ವಿಶೇಷವಾಗಿ ಎಲ್ಲಿವರೆಗೂ ರಾಮನಾಮವಿರುವುದೋ ಅಲ್ಲಿವರೆಗೂ ನಾನಿರಬೇಕು ಸ್ವಾಮಿ ಅಂತ ಆ ಮಾತನ್ನು ರಾಮಚಂದ್ರನ ಹತ್ರ ತೆಗೆದುಕೊಳ್ಳತಕ್ಕಂಥ ಕವಿಗಳಲ್ಲಿಯೇ ಕವಿಶ್ರೇಷ್ಠ ಸುಗ್ರೀವನಿಗೆ ಮಂತ್ರಿಯಾಗಿ ಅಂಜನಾದೇವಿಯ ಪುತ್ರನಾಗಿ ಕೇಸರಿ ಪುತ್ರನಾಗಿ ಶಿವಸ್ವರೂಪಿಯಾಗಿ ಇಡೀ ಲೋಕಕ್ಕೆಲ್ಲ ಆ ಒಂದು ಶಕ್ತಿ ಭಕ್ತಿಯ ಒಂದು ಸಾರಾಂಶವನ್ನು ತೋರಿಸ್ಕೊಟ್ಟಂಥ ವಾಯುದೇವರು ವಾಯು ಸರ್ವೋತ್ತಮ ವಾಯುದೇವರೇ ಎಲ್ಲವೂ ಅನ್ನತಕ್ಕಂಥ ಒಂದು ನಿಮಿಷ ಯೋಚನೆ ಮಾಡಿ ನೋಡಿ ಆ ವಾಯುವೇನಾದರೂ ನಿಂತು ಹೋದರೆ ನಾವು ಶ್ವಾಸ ತೆಗೆದುಕೊಳ್ಳತಕ್ಕಂಥ ವಾಯು ಎಲ್ಲ ಜಗತ್ತೇ ಸರ್ವನಾಶ ಅನ್ನತಕ್ಕಂಥದ್ದು ಹಿಂದೆ ರಾಮನಾಗಿ ಮಹಾವಿಷ್ಣು ಜನಿಸ್ತಾನೆ ಅನ್ನತಕ್ಕಂಥ ಲೋಕವೆಲ್ಲ ಸಡಗರದಿಂದ ಮುಕ್ಕೋಟಿ ದೇವತೆಗಳು ಆ ಮಹಾವಿಷ್ಣುವನ್ನು ಕೇಳಿಕೊಂಡಾಗ ರಾಮನಾಗಿ ನಾನು ಜನಿಸ್ತೇನೆ ಅನ್ನತಕ್ಕಂಥ ಒಂದು ಮಾತನ್ನು ಕೊಡ್ತಾರಂತೆ
ಆದಿಶೇಷ ಹೇಳ್ತಾರಂತೆ, ನಾನು ನೆನಪಿಟ್ಟಿರ್ಲಿಕ್ಕೆ ಆಗೋದಿಲ್ಲಪ್ಪ ನನ್ನಪ್ಪ, ನಾನು ಭೂಮಿಗೆ ಬಂದ್ಬಿಡ್ತೇನೆ, ನನಗೇನಾದರೂ ಒಂದು ಕೊಡು ಅಂದಾಗ ಆಯಿತು ಲಕ್ಷ್ಮಣನಾಗಿ ನನ್ನ ಜೊತೆಯಲ್ವಾ ಅಂತ ಹೇಳ್ತಾರಂತೆ. ಹೀಗೆ ಒಂದೊಂದು ದೇವತೆಗಳು ಒಂದೊಂದು ಶಕ್ತಿ ಭಾವಗಳಾಗಿ ಭೂಮಿಗಿಳಿಯಬೇಕಾದಾಗ ಶಿವ ಮಾತ್ರ ಹೀಗೇ ಕುಳಿತಿರ್ತಾನಂತೆ. ದುರ್ಗವ್ವ ಕೇಳ್ತಾಳಂತೆ, ಯಾಕೆ ಹೀಗಿದ್ದೀರಾ ಅಂದರೆ, ಹರಿನ್ ಬಿಟ್ಟು ನಾನು ಇರ್ಲಿಕ್ಕೆ ಆಗೋದಿಲ್ಲ, ಆತ ನೋಡಿದ್ರೆ ರಾಮನಾಗಿ ಹೋಗ್ತಿದ್ದಾನೆ, ನಾನು ಏನು ಮಾಡೋ ದಿಕ್ಕು ತೋರಿಸ್ತಿಲ್ಲ, ಅವನಿಲ್ಲದೆ ನಾನಿಲ್ಲ, ಹರಿ ಇಲ್ಲದೆ ಹರನಿಲ್ಲ ಅಂತ ದುಃಖ ತಪ್ತನಾಗಿ ಹೇಳಿದಾಗ ವಿಷ್ಣು ಹೇಳ್ತಾರಂತೆ, ಎಷ್ಟು ಪ್ರೀತಿನಯ್ಯ ಈ ಭಾವನೆ ಮೇಲೆ, ಆಯಿತು ನಿನ್ನ ಪ್ರೀತಿಗೆ ಮೆಚ್ಚಿ ಜಗತ್ತೆಲ್ಲ ನಾನು ಅನ್ನುವುದು ಹೋದ ಮೇಲೂ ಕೂಡ ನೀನಿರಬೇಕು, ನಿನ್ನ ಪ್ರೀತಿಗೆ ನೀನು ಕೂಡ ಭೂಲೋಕದಲ್ಲಿ ನಿನ್ನ ಅಂಶದಲ್ಲೇ ಆ ಜನಿಸಿ ನನ್ನ ಜೊತೆಯಲ್ಲೇ ನನಗಿಂತಲೂ ನಿನಗೆ ಹೆಸರು ಬರಬೇಕು, ನಿನ್ನನ್ನು ನೋಡದ್ದು ನನ್ನ ಬಳಿ ಬರಬಾರದು, ನಿನ್ನ ಬಳಿ ಬಂದಾಗ ನನ್ನನ್ನು ನೆನೆಸ್ಕೋಬೇಕು, ನನ್ನ ಬಳಿ ಬಂದಾಗ ನಿನ್ನನ್ನು ನೆನೆಸಿಕೊಳ್ಳತಕ್ಕಂಥ ವರವನ್ನು ಕೊಡ್ತೇನೆ, ಅಷ್ಟು ಒಂದು ಪ್ರಣವ ಶಕ್ತಿಯಾಗಿ ಓಂಕಾರ ಶಕ್ತಿಯಾಗಿ ಭುವಿಗಿಳಿದು ಬಾ ಅಂತ ವರ ಕೊಡ್ತಾರಂತೆ. ಅಂತ ರುದ್ರಾಂಶ ಸ್ವರೂಪವೇ ವಾಯುದೇವರಾಗಿರ್ತಕ್ಕಂಥ ಹನುಮಂತ, ಆಂಜನೇಯ ಅಂಜನಾದೇವಿಯ ಪುತ್ರ. ಅಂಜನಾದೇವಿಗೆ ಮಕ್ಕಳಿರೋದಿಲ್ಲ, ಆಕೆಯ ಗಂಡ ಕೇಸರಿ. ನಿತ್ಯವೂ ಆ ಒಂದು ಮಹಾವಿಷ್ಣುವನ್ನು ರುದ್ರರನ್ನ ತುಂಬ ಇಷ್ಟವಾಗಿ ಪೂಜೆ ಮಾಡ್ತಿದ್ದಂಥದ್ದು, ಆಕೆಗೆ ವಾಯುದೇವರ ಮೇಲೆ ತುಂಬ ಮಮಕಾರ, ಆ ದೇವರನ್ನು ತುಂಬ ಇಷ್ಟಾನುಸಾರವಾಗಿ ತುಂಬ ಒಂದು ಪೂಜೆಯಲ್ಲಿರಬೇಕಾದಾಗ ಮೇಲೆ ಆ ಕೈಲಾಸ ಲೋಕದಲ್ಲಿ ಶಿವ ಪಾರ್ವತಿಯ ಒಂದು ಸಂಗಮದಲ್ಲಿ ಆ ಪಾರ್ವತಿ ದೇವಿಗೆ ಆ ಒಂದು ಗರ್ಭ ಧರಿಸ್ತಕ್ಕಂಥದ್ದಾಗುತ್ತಂತೆ. ಆದರೆ ಆ ವಾಯು ಪ್ರಭಾವ ತಡಿಲಿಕ್ಕಾಗೋದಿಲ್ಲಂತೆ, ಅದನ್ನು ಭೂಮಿಗಿಳಿತು ಬಿಡುವಾಗ ವಾಯುದೇವರು ತಾವು ತಗೊಂಡು ಅಂಜನಾದೇವಿಯ ಗರ್ಭಕ್ಕೆ ಬಿಡ್ತಾರಂತೆ. ಅದಕ್ಕೆ ವಾಯು ಹಾಗೂ ರುದ್ರಾಂಶ ಇಬ್ಬರ ಸಂಗಮದ ಮಹಾಪ್ರಣವ ಶಕ್ತಿಯಾಗಿ ಹನುಮಂತ ಜನನ ಆಗತಕ್ಕಂಥದ್ದು. ಕೇಸರಿಯ ಮಗನಾಗಿದ್ದರಿಂದಲೇ ಕೇಸರಿ ತುಂಬ ಇಷ್ಟವಾಗುತ್ತೆ ಅನ್ನತಕ್ಕಂಥದ್ದು, ಕೇಸರಿ ಇರುತ್ತಾರೆ ಅನ್ನತಕ್ಕಂಥ ಮಾತು ಹೇಳ್ತಾರೆ. ಅಂಥ ಒಂದು ಹನುಮಂತ ಹುಟ್ಟಿದಾಗ ಎಷ್ಟಾದರೂ ರುದ್ರಾಂಶ ಸ್ವರೂಪ, ವಾಯು, ವಾಯು ಅಂದರೆ ನೈಋತ್ಯ ಮೂಲೆ ಅಂತ ಹೇಳ್ತೇವೆ, ಆ ಒಂದು ಗಾಳಿ, ಚಲನಶೀಲತೆ, ಮಂಗ, ಕಪಿಬುದ್ಧಿ, ತೊಳಲಾಟ ಒದ್ದಾಟ ಮಾಡತಕ್ಕಂಥ ಎಡವಟ್ಟು. ಆ ಒಂದು ಗ್ರಹಣ ಸಂದರ್ಭದಲ್ಲಿ ರಾಹು ಸೂರ್ಯನನ್ನ ನುಂಗ್ಲಿಕ್ಕೆ ಹೋಗ್ತಿರ್ತಾನಂತೆ. ಆ ಸೂರ್ಯ ಕೆಂಪಗೆ ನಿಗಿ ನಿಗಿ ನಿಗಿ, ಆ ಗ್ರಹಣ ಸಂದರ್ಭದಲ್ಲಿ ಹೆಂಗಿರ್ತಾನೆ, ಒಳ್ಳೆ ಆರೆಂಜ್ ಇದ್ದಾಗಿರ್ತಾನೆ, ಆಪಲ್ ಥರ ಗಮನಿಸಿ ನೋಡಿಬೇಕಾದ್ರೆ. ಅಯ್ಯೋ ಗ್ರಹಣ ನೋಡಿದ್ರೆ ಹಿಂಗಾಗುತ್ತಂತೆ ಹಂಗಾಗುತ್ತಂತೆ, ಅದೆಲ್ಲ ಏನೂ ಇಲ್ಲ, ದಿನನಿತ್ಯವೂ ಗ್ರಹಣಗಳಾಗ್ತಿರುತ್ತೆ, ನಮ್ಮ ಕಣ್ಣಿಗೆ ಕಾಣಿಸೋದು ಅಪರೂಪ 4-5 ಅಷ್ಟೇ ವರ್ಷಕ್ಕೆ. ಅಂಥ ಒಂದು ಸೂರ್ಯನ ನೋಡಿಬಿಟ್ಟು ಆಸೆಯಿಂದ ಲಂಘಿಸ್ತಾನಂತೆ, ಅದೇನೋ ಹಣ್ಣಿರಬೇಕು ಕೆಂಪಿಗೆ ತಿಂದು ಬಿಡೋಣ ಅಂತ. ಸೂರ್ಯನ ಹತ್ರ ಹೋಗ್ತಿರಬೇಕಾದ್ರೆ ರಾಹು ಇನ್ನೂ ಪ್ರಣವ ಶಕ್ತಿ, ಅವನು ನೋಡ್ತಾನಂತೆ, ಆಹಾ ಇದ್ಯಾರಿದು ಅಂತ. ಅವನು ತಿನ್ನಕ್ಕೆ ಹೋಗ್ತಿದ್ದಾನೆ ಅಂದರೆ ಇವನು ಇನ್ನೂ ಚೆನ್ನಾಗಿರಬೇಕು ಅಂತ ರಾಹುನೇ ತಿನ್ನಕ್ಕೆ ಹೋಗ್ತಾನಂತೆ. ರಾಹುಗೊಂದು ಕ್ಷಣ ಭಯ ಬಂದ್ಬಿಡುತ್ತಂತೆ, ಇದೇನಪ್ಪ ಸೃಷ್ಟಿಲೀಲಾ, ಸೃಷ್ಟಿಲೀಲೆಯಲ್ಲಿ ಗ್ರಹಣವನ್ನು ಸೃಷ್ಟಿ ಮಾಡುವುದೇ ನಾನು, ಆ ಗ್ರಹಣಕ್ಕೆ ಇನ್ನೊಂದು ಗ್ರಹಣ ಹಿಡ್ಕೊಳಕ್ ಬರ್ತಿದ್ಯಲ್ಲ, ಏನು ಮಾಡಲಿ ಅಂತ ಹೇಳಿ ನವಗ್ರಹಗಳಿಗೆಲ್ಲ ಅಧಿಪತಿಯಾಗಿದ್ದಂಥ ಇಂದ್ರನನ್ನು ಕೇಳ್ತಾನಂತೆ ರಾಹು, ಅಯ್ಯ ಇದು ಏನು ನಡೀತಿದೆ, ಗ್ರಹಣ ಹೆಚ್ಚು ಕಡಿಮೆ ಆಗಿಬಿಡುತ್ತೆ, ಇವನು ನನ್ನ ನುಂಗಕ್ಕೆ ಬರ್ತಿದ್ದಾನೆ ನೋಡಿ, ಇದು ಯಾರು ಪುಟು ಮಗು ಅಂತ. ಇಂದ್ರ ತನ್ನ ವಜ್ರಾಯುಧದಿಂದ ಒಂದು ಬಾರಿಸ್ತಾನಂತೆ ಮೂತಿಗೆ, ಮೇಲಿಂದ ಕೆಳಗಡೆ ಬಿದ್ದುಬಿಡ್ತಾನಂತೆ ಹನುಮಂತ. ಆ ಮೂತಿ ಎಲ್ಲ ಊದ್ಕೋಬಿಟ್ಟಿರುತ್ತೆ, ಪ್ರಜ್ಞೆ ತಪ್ಪೋಗ್ಬಿಡುತ್ತೆ. ಆ ಅಂಜನಾದೇವಿಗೆ ಸಂಕಟ ತಡಿಲಾರದೆ, ಭಗವಂತ ಇಷ್ಟು ದಿನಗಳು ನಾನು ಪೂಜೆ ಮಾಡಿ ಕೇಳಿಕೊಂಡು ಜನಿಸಿದಂತೆ ನನ್ನ ಮಗನಿಗೆ ಈ ಶಿಕ್ಷೆಯ, ವಾಯುದೇವ ನೀನಿರುವುದು ಸತ್ಯವಾದರೆ ನಿಜವಾದರೆ ಸ್ತಂಭಿಸಿ ಹೋಗಲಿ ಇಡೀ ಪ್ರಪಂಚ ಅಂತ ಕೇಳ್ತಾಳಂತೆ. ವಾಯುದೇವರಿಗೂ ಕೋಪ ಬಂದ್ಬಿಡುತ್ತಂತೆ, ಅಯ್ಯೋ ನನ್ನ ವರದಲ್ಲಿ ಹುಟ್ಟಿರ್ತಕ್ಕಂಥ ಮಗು ರುದ್ರಾಂಶ ಸ್ವರೂಪ, ಇಂದ್ರನಿಗೆ ಪ್ರಜ್ಞೆ ಇಲ್ವ ಅಂಥೇಳಿ ವಾಯುವನ್ನು ಬಂಧಿಸ್ಬಿಡ್ತಾರಂತೆ ಗಾಳಿಯನ್ನು. ಗಾಳಿನೇ ಇಲ್ಲ ಅಂದರೆ ಅಷ್ಟೇ, ಹರ ಹರ ಮಹಾದೇವ್ ಮೇಲಕ್ಕೆ ನಾವು, ಒಂಕೋಟಿ ದೇವತೆಗಳು ಓಡಿ ಬರ್ತಾರಂತೆ ವಾಯುದೇವ್ರ ಹತ್ರ. ಅಯ್ಯೋಯ್ಯೋ ತಪ್ಪಾಯಿತು, ಏನೋ ಒಂದು ಮಾಡೋಣಪ್ಪ, ಫಸ್ಟು ನೀನು ಗಾಳಿನ ಇದು ಮಾಡು, ಇಡೀ ಲೋಕವೆಲ್ಲ ಸರ್ವನಾಶ ಆಗ್ಬಿಡುತ್ತೆ, ಎಂಥ ಕೆಲಸ ಮಾಡಿದ್ಯಾ ಮಗನ ಮಮಕಾರಕ್ಕೋಸ್ಕರ ಅಂತ. ಅದೆಲ್ಲ ಇಲ್ಲ, ನೀವೆಲ್ಲ ಮಾಡಿಟ್ಟಿರೋ ಎಡವಟ್ಟು, ನನ್ನ ಮಗು ಏನು ಗೊತ್ತಿದೆ, ಆಡೋ ಮಗು ಮಂಗು ಬುದ್ಧಿನ, ಮಕ್ಕಳು ಮಂಗನಾಗಿರದೆ ಇನ್ನು ನಿಮ್ಮ ಥರನ ಇರ್ತಾರೆ, ಎಂಥ ಕೆಲಸ ಮಾಡಿದ್ದೀರಾ ಅಂತ ಹೇಳಿದಾಗ ಎಲ್ಲರೂ ಆಯ್ತಪ್ಪ ನಾವೇನೋ ಮಾಡ್ತೀವೋ ಅವನಿಗೆ, ಉಸಿರು ಕೊಡು, ಇಡೀ ಲೋಕಕ್ಕೆಲ್ಲ ಉಸಿರು ಕೊಡು, ನಿನ್ನ ಮಗನ ಉಸಿರು ನಾವು ನೋಡ್ಕೋತೇವೆ ಅಂತ ಹೇಳ್ತಾರೆ. ಮತ್ತೆ ಆತ
ಆ ಒಂದು ತಾನು ಸ್ತಂಭನಾಗಿದ್ದನ್ನ ನಿಗ್ರಹ ಶಕ್ತಿನ ಇದು ಮಾಡ್ತಾರಂತೆ ವಾಯುದೇವರು. ಇಡೀ ಲೋಕಕ್ಕೆಲ್ಲ ಮತ್ತೆ ಆ ಗಾಳಿ ಇದಾಗ್ತಕ್ಕಂಥದ್ದು, ಎಲ್ಲರೂ ಸಮಾಧಾನವಾಗಿ ಒಂದೊಂದು ದೇವತೆಯು ಬಂದು ಒಂದೊಂದು ವರವನ್ನ ಕೊಡ್ತಾರಂತೆ, ನಿನಗಿದು ನಿನಗಾದು ನಿನಗಿದು ಅನ್ನತಕ್ಕಂಥದ್ದು. ಅಪರಿಮಿತ ತಮ್ಮ ಶಕ್ತಿಗಳು, ತಮ್ಮ ಒಂದು ತಂತ್ರಗಳು, ತಮ್ಮ ಒಂದು ಮಂತ್ರಗಳು ಎಲ್ಲವನ್ನ ಕೊಡ್ತಾರೆ. ಯಾವ ಮಟ್ಟಕ್ಕೆ ಅಂದರೆ ತುಂಬ ತಿಳಿದುಕೊಂಡವನೇ ಜ್ಞಾನಿ, ತುಂಬ ತಿಳಿದುಕೊಂಡವನೇ ಮಂಗನಾಗ್ತಾನೆ. ಅವೆರಡರ ಪರಿಪೂರ್ಣ ಗುಣವೇ ಆ ಒಂದು ಹನುಮಂತ ದೇವರು. ಇಷ್ಟು ಶಕ್ತಿಗಳನ್ನ ಕೊಡ್ತಾ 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 ಏನಾಗುತ್ತೆ ಅಂದ್ರೆ, ಆ ಕಪಿಶ್ರೇಷ್ಠನಿಗೆ ಆ ಮಂಗುಬುದ್ಧಿ ಇದ್ದಿದ್ದು, ಇನ್ನೇನಾಗಿಬಿಡುತ್ತೋ ಅಂದುಕೊಂಡಾಗ ಬ್ರಹ್ಮದೇವ ಮಾತ್ರ ಒಂದೇ ಒಂದು ಮಾತು ಹೇಳ್ತಾರೆ, ಇವನಿಗೆ ಯಾರಾದರೂ ಬಂದು ಅವನ ಶಕ್ತಿ ಹೇಳೋವರೆಗೂ ಇವನಿಗೆ ಅವನ ಶಕ್ತಿಯ ಬಗ್ಗೆ ಗೊತ್ತಾಗದೇ ಬಾರದು, ಅವನು ಮಗುವಿನಂತ ಮನಸ್ಸಿನಂತೇ ಇದ್ದು ಬಿಡಲಿ ಅನ್ನತಕ್ಕಂಥ ಒಂದು ಶಾಪಕ ವರ ಕೊಡ್ತಾರಂತೆ ಹನುಮಂತನಿಗೆ. ಅದು ತಟಸ್ಥ ಮಾಡಿಸುತ್ತೆ, ಇಲ್ಲ ಅಂದರೆ ಆ ಪುಟ್ಟು ಹುಡುಗ ಏನು ಗೊತ್ತಿಲ್ದಿರೋನು ಸೀದಾ ಹತ್ತು ಬಿಟ್ಟಿರ್ತಾನೆ. ಇನ್ನು ಇಷ್ಟು ಶಕ್ತಿ ಇರೋವನು ಸುಮ್ಮನಿರ್ತಾನೋ, ಲೋಕಕ್ಕೆಲ್ಲ ಕಂಟಕ ಇನ್ನಷ್ಟು ಮಾಡಿಟ್ಟುಬಿಡ್ತಾನೆ. ಸೊ ಅವನಿಗೆ ಅವನ ಶಕ್ತಿ ಗೊತ್ತಾಗಬಾರದು, ಅದು ಒಳಗಡೆಯೇ ಸುಪ್ತ ಪ್ರಜ್ಞೆಯಲ್ಲೇ ಇರಬೇಕು ಅನ್ನತಕ್ಕಂಥ ವರವನ್ನು ಕೊಡತಕ್ಕಂಥದ್ದು. ಇಷ್ಟೆಲ್ಲ ಕೊಡಬೇಕಾದ್ರೆ ಒಬ್ಬೇ ಒಬ್ಬ ದೇವರು ಮಾತ್ರ, ಎಲ್ಲರೂ ವರ ಕೊಟ್ಟರೆ ಆ ದೇವರು ವರ ಕೊಡೋದಿಲ್ಲ, ಎಲ್ರಿಗೂ ತಾನಾಗಿ ಬಂದು ತೊಂದರೆ ಕೊಡ್ತಕ್ಕಂಥ ಆ ದೇವರು ಹನುಮಂತರ ಹತ್ರ ಮಾತ್ರ ಬಂದು ಕೇಳ್ತಿರಂತೆ, ಅಯ್ಯ ಎಲ್ರಿಗೂ ನಾನೇ ಬರೋದು, ಆದರೆ ನಿನಗೆ ಮಾತ್ರ ನೀನು ಹೂ ಅನ್ನೋವಾಗ ನಾನು ಬರ್ತೇನೆ, ನೀನು ಏನು ಹೇಳ್ತೀಯ ಅಂತಾರಂತೆ. ಆ ದೇವರಿಗೊಂದು ನಿಬಂಧನೆ ಆಗ್ತಾರಂತೆ ಹನುಮಂತ ದೇವರು. ಅದು ಏನು ಯಾವುದು ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಕಾದು ನಮ್ಮ ಈ ಕಾರ್ಯಕ್ರಮಕ್ಕೆ ಈಗ ಯಾರು ಕರೆ ಮಾಡಿದ್ದಾರೆ ಕೇಳೋಣ ಬನ್ನಿ. ಹಲೋ ಹಲೋ, ನಮಸ್ತೆ, ಯಾರು ಮಾತಾಡ್ತಿರೋದು? ರವಿ ಅಂತ. ಹಾ ರವಿಯವರೇ, ಯಾರ ಬಗ್ಗೆ ಕೇಳ್ಬೇಕಿತ್ತು? ನನ್ನ ಬಗ್ಗೆನೇ ಕೇಳಬೇಕಾಯ್ತು. ಈ ಹುಟ್ಟಿದ ದಿನಾಂಕವನ್ನ ಹೇಳ್ತೀರಾ ರವಿಯವರೇ? 17/3/1984 ಮಧ್ಯಾಹ್ನ 1:55. ಹ್ಮ್, 1 to 12 ಒಂದು ಸಂಖ್ಯೆಯನ್ನ ಹೇಳಿ ರವಿಯವರೇ. 8. ಗುರುಜಿ ಇದಾರೆ, ಮಾತಾಡಿ. ನಮಸ್ತೆ ಶಂಕರ. ಗುರುಗಳೇ, ನಿಮ್ಮ ಪಾದಕಮಲಗಳಿಗೆ ನನ್ನ ನಮಸ್ಕಾರಗಳು. ಶಂಕರ, ಇವತ್ತು ನಿಜವಾಗ್ಲೂ ನನಗೆ ಸುದಿನ ಅಂತ ತಿಳ್ಕೋಬಹುದು. ಬಾದಿನಾದ್ಮೇಲೆ ನಿಮ್ಮ ನಿಮ್ಮ ಜೊತೆ ಮಾತ್ರ ಅಂತ ಸೌಭಾಗ್ಯ ನನಗೆ ಸಿಕ್ತು. ಆಗ್ಲಿ ಸ್ವಾಮಿ, ಆಗ್ಲಿ ಸ್ವಾಮಿ. ಗುರುಗಳೇ, ನಮ್ಮ ಭವಿಷ್ಯದ ಬಗ್ಗೆ ಕೇಳಬೇಕಾಯ್ತು. ಖಂಡಿತ ಹೇಳ್ತಾರೆ, ಹನುಮಾನ್ ಜಯಂತಿಯ ಶುಭಾಶಯಗಳು. ಅಂಗಬಲ, ದೇಹಬಲ, ವೃದ್ಧಿಬಲ, ಮನೋಬಲ, ಯಶೋಬಲ, ವಿದ್ಯಾಬಲ, ತೇಜಸ್ಸು ಬಲ ಇವೆಲ್ಲವನ್ನ ಕೊಡತಕ್ಕಂಥ ಹನುಮಂತ. ಆತನ ಜಾತಕದಲ್ಲೂ ಪಂಚಮ ಶನಿ, ಅದಕ್ಕೆ ಹುಟ್ಟಿದ ಒಂದು 3-4 ವರ್ಷದ ಮಗುವಾಗಿದ್ದಾಗ್ಲಿ ಆ ರಭಸ, ಆ ಒಂದು ತುಂಟುತನ ಸರಿಯಾಗಿ ಗುದ್ದಿಸ್ಕೊಂಡಿದ್ದು ಅನ್ನತಕ್ಕಂಥದ್ದು. ಹಾಗೆ ಜೀವನ ಪರ್ಯಂತ ನೆರಳಾಗೇ ಎದ್ದು ಬಿಟ್ಟ, ರಾಮ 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 ಅಂತನೇ ನಿಂತ್ಕೋಬಿಟ್ಟ. ರಾಮನೇ ಅವನ ಮೇಲೆ ಬಾಣ ಬಿಟ್ಟಾಗಲೂ ಕೂಡ ರಾಮನೇ ಅಂತ ನಿಂತ್ಕೋಬಿಟ್ಟಿದ್ದ. ಹಾಗಿರುತ್ತೆ ಪಂಚಮ ಶನಿ ದೋಷ, ಎಲ್ಲರೂ ಇದ್ದು ಎಲ್ಲವೂ ಇದ್ದು ಇಡೀ ಮುಕ್ಕೋಟಿ ದೇವತೆಗಳಿಗೆ ಆಧಿಪತ್ಯಕ್ಕಿಂತಲೂ ಹೆಚ್ಚು ಇಡೀ ಮುಕ್ಕೋಟಿ ದೇವತೆಗಳು ಒಂದೊಂದು ರೋಮದಲ್ಲಿರ್ತಾರಂತೆ. ಅವೆಲ್ಲವೂ ಇದ್ರೂ ಕೂಡ ಬ್ರಹ್ಮದೇವನೇನು ವಿಷ್ಣುದೇವನೇನು ಶಿವದೇವನೇನು ಎಲ್ಲರೂ ಇದ್ರೂ ಕೂಡ ನನಗೇನೂ ಬೇಡ ರಾಮನಾಮವೇ ಸಾಕು ಅಂತ ಕುಳಿತುಕೊಂಡಂಥ ಪುನೀತ ಭಾವ ಆ ಪಂಚಮ ಶನಿಯ, ಆ ಒಂದು ಪಂಚಮುಖಿ ಆಂಜನೇಯ ಅಂತ ಹೇಳ್ತೇವೆ. ಅಂಥ ಒಂದು ಪಂಚಮ ಶನಿಯ ದೋಷ ನಿಮ್ಮ ಜಾತಕದಲ್ಲಿ, ಎಲ್ಲವೂ ಇದ್ದು ಏನೂ ಇಲ್ಲದ ಹಾಗೆ ತೊಯ್ದಾಡುವ ಮನಸ್ಸು, ತೊಯ್ದಾಡುವ ನೋವು, ಅವಮಾನ, ಬೆಟ್ಟಗಳಷ್ಟು ಹೊರೆ, ಎಲ್ಲ ಇಷ್ಟು ಚಿಕ್ಕ ವಯಸ್ಸಿಗೆ ವೈರಾಗ್ಯ ಬಂದು ಬಿಟ್ಟಿದೆ, ಸಾಕು ಅನಿಸಿಬಿಟ್ಟಿದೆ, ರಾಮನಾಮ ಒಂದಿದ್ರೆ ಸಾಕು ಅನಿಸಿಬಿಟ್ಟಿದೆ. ಹೌದು ಅಲ್ವೋ ರವಿ ಅವರೇ? ಹೌದು ಗುರುಗಳೇ, ಹೌದು. ಹಾ, ಪಂಚಮ ಶನಿ ಇದ್ರೆ ಹಾಗೆ. ಪಂಚಮ ಶನಿ ಇರೋರಿಗೆ ನಾನು ಒಂದೇ ನಿಯಮ ಹೇಳೋದು, ಹನುಮನ ಹೋಗಿ ನೋಡಿ, ಹನುಮಂತನ ದೇವಸ್ಥಾನದಲ್ಲಿ ಒಂದಷ್ಟು ಎಣ್ಣೆ ಇಲ್ಲ ಬೆಣ್ಣೆ ಇದನ್ನು ದಾನ ಮಾಡಿ ಸಿಂಧೂರವನ್ನ ತಿಲಕವಾಗಿ ಹಚ್ಚಿಕೊಳ್ಳಿ. ಆತನಿಗೆ 8 ಉದ್ದಿನವಡೆ ಶನಿವಾರಗಳಂದು ಆ ಉದ್ದಿನವಡೆ ದಾನ ಮಾಡೋದ್ರಿಂದ ಆ ಪಂಚಮ ಶನಿ ಕೂಡ ನಮ್ಮ ಹತ್ರ ಬರೋದಿಲ್ಲಂತೆ. ಶತ್ರುವಿಗೂ ಬರಬಾರದು, ಅಷ್ಟಮ ಶನಿ ಬರಬಹುದಂತೆ, ಗೋಚಾರ ಶನಿ ಬರಬಹುದಂತೆ, ಸಾಡೇ ಸಾತಿ ಶನಿ ಬರಬಹುದಂತೆ, ಅರ್ಧಾಷ್ಟಮ ಶನಿ ಬರಬಹುದಂತೆ. ಆದರೆ ಪಂಚಮ ಶನಿ ಮಾತ್ರ ಶತ್ರುವಿಗೂ ಬರಬಾರದು, ನಮ್ಮ ಪರಮ ಶತ್ರು 7 ತಲೆಮಾರುಗಳ ಶತ್ರುವಿಗೂ ಬರಬಾರದು ಅಂತಾರೆ.
ಅದ್ರ ನೋವು ನಾನು ಅನುಭವಿಸಿದ್ದೇನೆ, ಯಾಕಂದ್ರೆ ನನಗೂ ಇರತಕ್ಕಂಥದ್ದು, ಅದರ ಒಂದು ಭಾವ ಜಾತಕದಲ್ಲೂ ಇರತಕ್ಕಂಥದ್ದು. ಅದನ್ನು ಮಾಡಿ ನೋಡಿ, ತೃಪ್ತಿಯಾಗಿರ್ತೀರಾ. ಯೋಚನೆ ಮಾಡಬೇಡಿ. ಪಂಚಮಿಷನಿದ್ರೆ ಮದುವೆ, ಕುಟುಂಬ, ದಾಂಪತ್ಯ, ಮನಸ್ಸು, ಸಂಪಾದನೆ ಎಲ್ಲ ನಜ್ಜುಗುಜ್ಜು ಮಾಡಿರ್ತಾನೆ. ಎಲ್ಲ ಇದ್ರೂ ಏನೂ ಬೇಡ ಅನ್ನತಕ್ಕಂಥದ್ದು. ಎಷ್ಟು ಮಾಡಿ ಒಳ್ಳೇದಾಗುತ್ತೆ, ಹೋಗಿ ಬನ್ನಿ. ರವಿಯವರೇ, ಧನ್ಯವಾದಗಳು ನಮ್ಮ ಕಾರ್ಯಕ್ರಮಕ್ಕೆ ಕರೆಯನ್ನ ಮಾಡಿದ್ದಕ್ಕಾಗಿ. ಕೃಷಿ ವಿರಾಮಕ್ಕೂ ಮುನ್ನ ನೀವು ತಿಳಿಸ್ಕೊಡ್ತಿದ್ರಿ ಹನುಮಂತನ ಒಂದು ಬಾಲ ಲೀಲೆಗಳು ಹೇಗಿತ್ತು, ಹಾಗೆ ಪೆಟ್ಟು ತಿಂದ ನಂತರ ಹೇಗೆ ಎಲ್ಲಾ ದೇವಾನು ದೇವತೆಗಳು ಶಕ್ತಿಯನ್ನ ತುಂಬಿಸ್ತಾ ಬಂದ್ರು, ಆದ್ರೆ ಓರ್ವ ಮಾತ್ರ ನಾನು ನೀನ್ ಹೇಳ್ದಾಗ ಬರ್ತೀನಿ ಅಂತ ಹೇಳ್ದ ಯಾರು ಗುರುಜಿ? ಅದು ಶನೇಶ್ವರ ದೇವರು. ಶನೇಶ್ವರರು ಎಲ್ಲರಿಗೂ ಬರಬೇಕು, ಬಂದೇ ಬರ್ತಾರೆ. ಒಂದು ಕಾಲಘಟ್ಟದಲ್ಲಿ ನಮ್ಮ ಒಂದು ಕರ್ಮಕ್ಕೆ ಅಧಿಪತಿ ಯಾರು ಅವರು. ಸೊ ಅದರಿಂದ ವಾಯುದೇವರು ಹೇಳ್ತಾರಂತೆ, ಏನೋ ತಾವು ಬಂದಿದ್ದೀರಾ, ಹೇಳ್ದಿರನೇ ಬರ್ತೀರಾ, ಎಲ್ರಿಗೂ ಎಲ್ಲೂ ಬಂದಿದ್ದೀರಾ ಅಂತ. ಎಲ್ಲರೂ ಬಂದು ವರ ಕೊಡಬೇಕಾದ್ರೆ ನಾವು ಏನಾದರೂ ಕೊಡ್ಬೋದಲ್ವೋ ಅಂತಾರಂತೆ. ಸರಿ ಸರಿ, ನಮ್ಮ ಮಗನಿಗೇನೋ ಒಂದು ಕೊಟ್ಟು ಹೋಗಿ, ಎಡವಟ್ಟಂತೂ ಮಾಡಬೇಡಿ ಅಂತಾರಂತೆ ವಾಯುದೇವರು. ಆಗ ಹನುಮಂತನ ಹತ್ರ ಕೇಳ್ತಾರಂತೆ, ವರಪ್ರಭಾವದಿಂದ ತುಂಬ ಬುದ್ಧಿವಂತರಾದಂಥ ಹನುಮಂತ ದೇವರು ಏನು ಅಂತಾರಂತೆ, ನೋಡಪ್ಪ ಎಲ್ರಿಗೂ ನಾನು ಹೇಳದೆಯೇ ಬರೋದು. ಅವನಿಗೆ ಅಹಂಕಾರ ತುಂಬಿಸಿ, ತುಂಬ ಅಹಂಕಾರ ಬಂದಾಗಲೂ ಬಂದು ಅಧಿಕಾರ ಪರಿಚಿತಿ ಮಾಡ್ತೇನೆ, ಇಲ್ಲ ಏನೂ ಬೇಡ ಅಂದಾಗಲೂ ಬರ್ತೇನೆ, ಏನು ಇಲ್ದಿದ್ದಾಗಲೂ ಬರ್ತೇನೆ, ಹೇಳದೇ ಬರೋದು ನನ್ನ ಕರ್ತವ್ಯ. ಆದರೆ ನಿನಗೆ ಮಾತ್ರ ನೀನು ಕೇಳ್ಕೊಂಡಾಗ ಬರ್ತೇನೆ, ನಾನು ಬರಲೇಬೇಕು, ನೀನು ಬರೋವಾಗಿಲ್ಲ ಅಂತಾನೆ. ಇಲ್ಲ ಅಯ್ಯ, ನಾನು ಕರ್ಮಕ್ಕೆ ಅಧಿಪತಿ, ನಾನು ಬರಲೇಬೇಕು. ಶಿವನಿಗೂ ಬಿಡಲಿಲ್ಲ, ನೀನು ಪೂಜೆ ಮಾಡು ಮುಂದಿನ ರಾಮನಿಗೂ ಬಿಟ್ಟಿಲ್ಲ, ಬ್ರಹ್ಮದೇವನಿಗೂ ಬಿಟ್ಟಿಲ್ಲ, ನನ್ನ ಕೆಲಸನೇ ಅದು, ವಹಿಸಿರೋದೇ ಅದು ಅಂದಾಗ, ಸರಿ ಸರಿ, ಆದರೆ ಒಂದು ನಿಯಮ, ನೀನು ಹೇಳಿದೆಲ್ಲ ಬರಲೇಬೇಕು ಅಂತ ಬಾ, ಅದು ನಾನು ಕರೆದಾಗ. ಎರಡನೇದು, ನೀನಾಗಿ ನೀನು ಎಲ್ರಿಗೂ ಎದ್ದೋಗ್ತೀಯ, ಆದರೆ ನಾನು ಹೇಳಿದಾಗ ನೀನು ಹೋಗ್ಬೇಕು, ಅಲ್ಲಿವರೆಗೂ ನೀನು ನನ್ನ ಹತ್ರನೇ ಇರಬೇಕು. ಆಯ್ತಯ್ಯ, ಅಷ್ಟು ಕೊಟ್ಟಿಯಲ್ಲ ಸಾಕು ಅಂಥೇಳಿ ನಕ್ಕೊಂಡು ಹೋಗ್ತಾರಂತೆ ಶನೇಶ್ವರು. ಬಿಡೋದಿಲ್ಲ ಹನುಮಂತನಿಗೂ ಅಂತ. ಮುಂದೊಂದು ದಿನ ಸಮುದ್ರೋಲ್ಲಂಘನ ಸಂದರ್ಭದಲ್ಲಿ, ಆ ಲಂಕೆಗೆ ಅಣೆಕಟ್ಟು ಕಟ್ಟತಕ್ಕಂಥ ಸಂದರ್ಭದಲ್ಲಿ, ಬೆಟ್ಟಗಳನ್ನು ದೊಡ್ಡ ದೊಡ್ಡ ಬೆಟ್ಟಗಳು ತಗೋಬರ್ತಕ್ಕಂಥ ಸಂದರ್ಭದಲ್ಲಿ ಈ ವಯ್ಯ ಬರೋದು ಪ್ರತಿ ಎರಡೂವರೆ ವರ್ಷಕ್ಕೊಂದ್ಸಲಿ. ಹನುಮಣ್ಣ ಯಾವಾಗ ಬರೋದಣ್ಣ ಅಂತ, ಯಾಕಂದ್ರೆ ಮಾತು ಕೊಟ್ಟಿದ್ದಾರಲ್ವಾ. ಆತ ಹೇಳೋವರೆಗೂ ಹೋಗೋ ಆಗಿಲ್ಲ. ನಾ ಹೇಳ್ತೀನಿರು, ಸ್ವಲ್ಪ ದಿನ ತಡ್ಕೊ, ಮತ್ತೆ ಇನ್ನೊಂದು ಎರಡೂವರೆ ವರ್ಷ ಬಿಟ್ಟು ಬರೋದು ಕೇಳೋದು, ಹಿಂಗೇ ಮಾಡ್ತಿರ್ತಾರೆ. ಹಿಂಗೆ ಮಾಡ್ತಿರ್ಬೇಕಾದ್ರೆ ಆ ಬೆಟ್ಟುಗಳು ತಗೊಂಬರ್ತಕ್ಕಂಥ ಸಂದರ್ಭದಲ್ಲಿ ಆ ಸಮುದ್ರಕ್ಕೆ ಅಣೆಕಟ್ಟು ಕಟ್ಟಬೇಕಾಗುತ್ತೆ, ಲಂಕೆಗೆ ಹೋಗಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಕೇಳಿದಾಗ, ಆಹಾ ಸರಿ, ಇದೇ ಒಳ್ಳೆ ಸಮಯ ಅಂತ ಹೇಳಿ, ನೋಡಪ್ಪ ಒಬ್ಬೊಬ್ಬರಿಗೆ ಒಂದೊಂದು ಭಾವದ ಮೇಲೆ ಹೋಗ್ತೀಯ, ಶನೇಶ್ವರನಾಗಿ ಒಬ್ಬರಿಗೆ ಎಡಭಾಗದಿಂದ ಹೋಗ್ತೀಯ, ಬಲಭಾಗದಿಂದ ಹೋಗ್ತೀಯ, ಒಬ್ಬರಿಗೆ ಕಾಲಿನಿಂದ ಹೋಗ್ತೀಯ, ಒಬ್ಬರಿಗೆ ಶಿರಸ್ಸಿನಿಂದ ಹೋಗ್ತೀಯ. ನಳ ಮಹಾರಾಜನಿಗೆ ಕಾಲಿನಿಂದ ಹೋಗಿದ್ದಕ್ಕೆ, ದೇಹದ ಮೇಲೆ ಬಂದಿದ್ದಕ್ಕೆ ಅಂಗಚ್ಛೇದಗಳಾಗಿ ಹೋಯಿತು, ಕೈ ಕಾಲು ಕಣ್ಣುಗಳು ಎಲ್ಲ ಕೀಳಿಸುವಷ್ಟು ಮಟ್ಟಕ್ಕೆ ಮಾಡಿಟ್ಟೆ ಅಂತವನು. ನೀನು ಒಬ್ಬೊಬ್ಬರಿಗೆ ಒಂದೊಂದು, ವಾಲಿಗೆ ಬೆನ್ನಿಗೆ ಬಂದಿದ್ದಕ್ಕೆ ಬೆನ್ನಿಂದಗಡೆ ಹೊಡೆಸಿಬಿಟ್ಟೆ, ಸುಗ್ರೀವನಿಗೆ ಆ ಹೃದಯಕ್ಕೆ ಹೋಗಿದ್ದಕ್ಕೆ ಅವನ ಪತ್ನಿಯನ್ನು ದೂರ ಮಾಡಿಬಿಟ್ಟೆ, ಶ್ರೀರಾಮಚಂದ್ರನಿಗೆ ಆ ಕಾಲಿಗೆ ಬಡಿದಿದ್ದಕ್ಕೆ ಅವನಿಗೆ ವನವಾಸ ಮಾಡಿಸಿಟ್ಟುಬಿಟ್ಟೆ. ಅದರಿಂದ ಒಂದು ಕೆಲಸ ಮಾಡು, ನೀನು ನನ್ನ ಬೆನ್ನ ಮೇಲೆ ಬಂದು ಕೂತ್ಕೊಬಿಡು ಅಂತ. ಆಯಿತು ಅಂಥೇಳಿ ಬೆನ್ನ ಮೇಲೆ ಕೂತ್ಕೊಂಡ ಮೇಲೆ ಹನುಮಂತ ಹೋಗೋದು, ಒಂದೊಂದೇ ಬೆಟ್ಟಗಳು ತಗೊಂಡು ಭುಜದ ಮೇಲೆ ಹಿಂಗೆ ಇಟ್ಕೊಂಡು ಬೆನ್ನಿನ ಮೇಲೆ ಬರ್ತಿದ್ರೆ ಶನೇಶ್ವರ ಬಾಯಿ ಬಾಯಿ ಬಡ್ಕೋತಿದ್ದಾರೆ. ಅಯ್ಯೋಯ್ಯೋಯ್ಯೋಯ್ಯೋ, ನನ್ನ ಕೈಯಲ್ಲಿ ಆಗ್ತಿಲ್ಲ, ಇದೇನಿದು ಅಂತ. ಅಂತ ಹನುಮಂತರಿಗೂ ಕೂಡ ಆ ಪರ್ವತಾಕಾರ, ಆ ಮೇರು ಪರ್ವತವು ಕೂಡ ಸಣ್ಣದಾಗಿ ಬಿಡುತ್ತಂತೆ. ಆ ಬೃಹದಾಕಾರ, ಆ ಬ್ರಹ್ಮಾಂಡವೆನ್ನುವುದು ಸಾಸಿವೆ ಕಾಳಷ್ಟಾಗಿಬಿಟ್ಟಿರುತ್ತಂತೆ. ಅಷ್ಟು ಒಂದು ಮಹಾ ತೇಜಸ್ಸು ಅವರಲ್ಲಿದ್ದಂಥದ್ದು. ಅವರೇ ಬೆವರುತ್ತಾರಂತೆ, ಬೆವರು ಬರುತ್ತಂತೆ ಹನುಮಂತನಿಗೆ. ಹನುಮಂತನಿಗೆ ಬೆವರು ಬಂದ ಇತಿಹಾಸವೇ ಇಲ್ಲ ಅನ್ನತಕ್ಕಂಥದ್ದು. ಆ ತಗು ಬರಬೇಕಾದ್ರೆ, ಓಹೋ ಇನ್ನೆಷ್ಟು ಪರಮ ರಾಮ ಭಕ್ತನಾದ ನನಗೇ ಬೆವರು ಬರೆಸುವಷ್ಟು ಸುಸ್ತು ಮಾಡಿಸ್ತಿದ್ದಾನೆ ಈ ಶನೇಶ್ವರ ಅಂದರೆ. ನನ್ನ ರಾಮನಿಗೆಷ್ಟಿಟ್ಟಿರಬೇಕು, ರಾಮನ ಭಕ್ತರಾಗಿರ್ತಕ್ಕಂಥ ಸರ್ವಸಾಧಾರಣ ಮನುಷ್ಯರುಗಳಿಗೆ ಇನ್ನೆಷ್ಟು ಕಷ್ಟ ಕೊಡಬೇಕು, ಅಬ್ಬಬ್ಬಾ ಇವನು ಕಲಿಸ್ಲೇಬೇಕು, ಇವ್ರು ಮಾಡ್ತೀನಿ ಅಂತ ಹೇಳಿ ಒಂದೊಂದು ದೊಡ್ಡ ದೊಡ್ಡ ಬೆಟ್ಟಗಳು ತಗೋಬರ್ತಿದ್ರೆ ಶನೇಶ್ವರ ಹೇಳ್ತಾರಂತೆ, ನನ್ನ ಬಿಟ್ಬಿಡು, ನಾನು ಹೊಂಟೋಯ್ತು. ನೋಡಯ್ಯ, ನಾ ಹೇಳಿದ್ದೀನಲ್ವಾ ನಾ ಹೇಳೋವರೆಗೂ ಹೋಗಬಾರ್ದು ಅಂತ. ಕುಯ್ಯೋ ಮೆಯ್ಯೋ ಕುಯ್ಯೋ ಮೆಯ್ಯೋ ಅಂತ ಏನು ಹೇಳಿದ್ರು ಬಿಡ್ತಾನೆ ಇಲ್ವಂತೆ. ಎಲ್ಲ ಆಗಿ ಇನ್ನೊಂದು ಬೆಟ್ಟ ಇದೆ ಅನ್ಬೇಕಾದ್ರೆ ಈಗಲಾದರೂ ಬಿಟ್ಬಿಡೆ ಅಂದರೆ ನಾನು ಹೇಳ್ದಾಗ ಮಾಡಬೇಕು ಅಂತಾರೆ. ಏನಾದರೂ ಹೇಳಪ್ಪ ಬಿಟ್ಬಿಡ್ತೀನಿ, ಹೊಟ್ಟು ಹೋಗ್ಬಿಡ್ತೀನಿ, ನೀನು ಏನು ಹೇಳಿದ್ರು ಕೊಟ್ಟು ಬಿಡ್ತೀನಿ ಅಂದಂತೆ. ಸರಿ ಆಯಿತು. ಇನ್ನು ಮೇಲೆ
ನನ್ನ ಭಕ್ತಾದಿಗಳನ್ನು ಯಾರೇ ಆಗಲಿ ನನ್ನನ್ನು ಪೂಜೆ ಮಾಡಿದ್ರೆ ನೀನು ತೊಂದರೆ ಕೊಡಬಾರ್ದು, ನೀನು ಹತ್ರನೂ ಸುಳಿಬಾರ್ದು ಅಂತ. ಆಯ್ತಪ್ಪ, ಇನ್ನು ಮೇಲೆ ನಿನ್ನನ್ನು ಯಾರು ಪೂಜೆ ಮಾಡ್ತಾರೋ ಅವ್ರ ಬಳಿ ನಾನು ಬರೋದಿಲ್ಲ. ಏನೇ ಕಷ್ಟವಿದ್ರೂ ನಿನಗೆ ಹೇಗೆ ಬೆವರು ಬರೆಸೋ ಅಷ್ಟು ಇದಾಯಿತು ಅಷ್ಟು ಅವ್ರಿಗೆ ಬೆವರು ಬರೆಸೋ ಅಷ್ಟು ತೊಂದರೆ ಕೊಡಬಲ್ಲ ಅಷ್ಟೇ ಅಂತ ಹೇಳ್ತಾರಂತೆ. ಅವತ್ತಿನಿಂದ ಹನುಮಂತನ ದೇವಸ್ಥಾನಕ್ಕೆ ಯಾರಿಗೆ ಸಾಡೆ ಸಾತಿ ಅರ್ಧಾಷ್ಟಮ ಶನಿ ಗೋಚಾರ ಶನಿ ವ್ಯಯ ಶನಿ ಧನ ಶನಿ ಕುಟುಂಬನ ಶನಿ ಇವುಗಳ ಒಂದು ಸಮಸ್ಯೆಗಳು ಬಂದಾಗ ಆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತೇವೆ, ಸಿಂಧೂರವನ್ನು ನೆತ್ತಿಗೆ ಹಚ್ಕೊಂಡ್ರೆ ಆ ಶನೇಶ್ವರರು ಕೂಡ ಹತ್ತಿರ ಬರೋದಿಲ್ಲ, ಮನಸ್ಸಿಗೆ ಆ ಒಂದು ವಜ್ರಕಾಯರಾಗ್ಬಿಡ್ತೀವಿ, ಮನಸ್ಸು ವಜ್ರ ಆಗುತ್ತೆ. ಯಾಕಂದರೆ ಶನೇಶ್ವರರು ಬಂದಾಗ ಕುಸಿದೋಗ್ತವೆ. ಎಂಥ ಒಬ್ಬ ಅರಸನಾದರೂ ಜೈಲಿಗೆ ಹೋಗಬೇಕು, ಅಂಗಚ್ಛೇದಗಳಾಗಬೇಕು, ಅವಮಾನಗಳಾಗಬೇಕು, ಅಪವಾದಗಳು ಬರಬೇಕು. ನಾವು ಮಾತಾಡ್ಕೋತೇವೆ, ಅಪ್ಪ ಎಂಥ ಮನುಷ್ಯ, ಹೊಲಸುಗೆಟ್ಟವ, ಇಷ್ಟು ಮಾಡಿದ್ರು ಅವನಿಗಿನ್ನೂ ದೋಚೋ ಬುದ್ಧಿ ನೋಡು. ಕರೆಕ್ಟಾಗಿ ತನಗೆ ಲೋಕಾಯುಕ್ತ ದಾಳಿ, ಕೋರ್ಟ್ ದಾಳಿ, CBI ದಾಳಿ, ಜೈಲಿಗೆ ತೊಗೊಂಡೋಗಿ ಹಾಕಿದ್ರು, ಇದೆಲ್ಲ ಆಗ್ತಿದೆ. ಪರಭಾರೆ ಮಕ್ಕಳು ಪರಭಾರೆ ಆಗ್ತಿದ್ದಾರೆ, ಮಕ್ಕಳು ಓಡೋದ್ರು, ಇದೆಲ್ಲ ಮಾತಾಡ್ಕೋತೇವೆ. ಇವೆಲ್ಲ ನಡೀತಕ್ಕಂಥದ್ದು ಅಧಿಕಾರ ಅಂತಸ್ತು ಐಶ್ವರ್ಯ ತೊಗೊಂಡೋಗಿ ಒಬ್ಬ ಸಾಮಾನ್ಯ ಮನುಷ್ಯನ ಆ ಮಟ್ಟಕ್ಕೆ ಕರ್ಕೊಂಡೋಗಿ ನಿಲ್ಲಿಸೋದು ಆತನೇ. ಆ ಅಹಂ ಬಂದಾಗ ತೊಗೊಂಡೋಗಿ ಧರಾಶಾಹಿ ಮಾಡೋದು ಆ ಮಹಾಪ್ರಣವ ಶಕ್ತಿಯೇ. ನೋಡಿ, ಶನೇಶ್ವರರ ಬಲದ ಬಗ್ಗೆ ಹೇಳಬೇಕು ಅಂದರೆ ಇನ್ನೊಂದು ಹಲವಾರು ಇದೆ, ಇರಲಿ, ಮುಂದೊಂದು ದಿನ ಹೇಳ್ತೇನೆ. ಆದರೆ ಇವುಗಳ ನಡುವೆ ಹನುಮಂತನನ್ನು ನಾವು ಪಂಚಮುಖಿ ಹನುಮಂತನಾಗಿ ತುಂಬ ಪೂಜೆ ಮಾಡ್ಕೋತೇವೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಯಾಕೆ ಪಂಚಮುಖಿ ಹನುಮಂತರಾದರೂ, ಹೇಗಾದರೂ, ಅದ್ರ ಹಿನ್ನೆಲೆ ಏನು ಅನ್ನೋದನ್ನು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೇನೆ, ಕಾದು ನೋಡಿ. ಬನ್ನಿ, ಈಗ ಯಾರು ಕರೆ ಮಾಡಿ ಕಾಯ್ತಿದ್ರೆ ಕೇಳೋಣ. ಹಲೋ. ಹಲೋ, ನಮಸ್ಕಾರ ದಿವ್ಯ ಅವರೇ. ನಮಸ್ತೆ ಅಮ್ಮ, ಯಾರು ಮಾತಾಡ್ತಿರೋದು? ದಿವ್ಯ ಅವರೇ, ನಿಮ್ಮ ಹತ್ರ ನಾನು ಒಂದು ಕೋರಿಕೆ ಮಾಡ್ಕೋಬೇಕು. ನನ್ನ ತಾಯಿ ಬಗ್ಗೆ ಕೇಳಬೇಕಿತ್ತು. ಹೇಳಿಮ್ಮ, ನಿಮ್ಮ ಹೆಸರು ಹೇಳಿಮ್ಮ ಫಸ್ಟ್. ನನ್ನ ತಾಯಿ ಹೆಸರು ಬಂದ್ಬಿಟ್ಟು ರೇಖಾ ಅಂತ. ನಿಮ್ಮ ಹೆಸರು ಹೇಳಲ್ವಾ ನೀವು? ದಯವಿಟ್ಟು ಕೇಳಬೇಡಿ. ಪರವಾಗಿಲ್ಲ ಬಿಡಿಮ್ಮ, ರೇಖಾ ಅವ್ರ ಬಗ್ಗೆ ಏನ್ ಕೇಳ್ಬೇಕಿತ್ಮ? ನನ್ನ ತಾಯಿ ಹೆಲ್ತ್ ಬಗ್ಗೆ ಕೇಳಿ. ಸರಿ, ಹಾಗಿದ್ರೆ ಅವ್ರು ಹುಟ್ಟಿದ ದಿನಾಂಕ ಗೊತ್ತಿದ್ಯಾ? ಏಳು ಏಳು ಐದು ಹತ್ತೊಂಬತ್ ನೂರ ಅರವತ್ಮೂರು. ಅರವತ್ಮೂರು ಸಮಯ ರಾತ್ರಿ 12:40. ಒಂದರಿಂದ 12 ಒಂದು ಸಂಖ್ಯೆಯನ್ನ ಹೇಳಿಮ್ಮ. ನಾಲ್ಕು. ನಾಲ್ಕು. ಗುರುಜಿ ಇದಾರೆ, ಮಾತಾಡಿಮ್ಮ. ನಮಸ್ಕಾರ ಗುರುಜಿ. ನಮಸ್ತೆ ಶಂಕರ. ನಿಮ್ಮ ಹತ್ರ ನಾನು ಬಹಳ ಮಾತಾಡ್ಬೇಕು, ಬಹಳ ಆಳ್ಬೇಕು ಗುರುಜಿ. ನನ್ನ ಹತ್ರ ಏನ್ ಮಾಡ್ಬೇಕಂತಾನೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಏನು ಬೇಕಿಲ್ಲ. ನನ್ನ ತಾಯಿಗೆ 4 ಸೋರೆಸಿಸ್ ಆಗ್ಬಿಟ್ಟಿದೆ ಗುರುಜಿ. ಅವಳು ತುಂಬಾನೇ ನೋಂದ್ ಬಿಟ್ಟಿದ್ದಾಳೆ, ಅಳ್ತಾಳು. ಸತ್ಬಿಡ್ದೀನಿ ನಾನು, ನನ್ಗೆ ಯಾರು ಬೇಡ, ನನ್ನ ಮಟ್ಟ ಬೇಡ. ಮತ್ತೆ ಒಂದೊಂದ್ ಸಾರಿ ಅಂತಾಳೆ, ಮತ್ತೆ ನಾನು ಇರ್ಬೇಕಂದ್ರೆ ನನ್ನ ಮಕ್ಕಳು, ನನ್ನ ಗಂಡ ಮಕ್ಕಳು ಎಲ್ಲ ನೋಡ್ಕೊಂಡು ಇರ್ಬೇಕು ಅಂತ ತುಂಬಾನೇ ಅಳ್ತಾಳೆ ಗುರುಜಿ. ಆ ದೇವ್ರ ನಮ್ಮ ಪಾಲಿಗೆ ಇಲ್ಲ ಗುರುಜಿ. ಅವಳು ಎಷ್ಟು ಉಪವಾಸ ಮಾಡ್ತಾಳೆ, ಬೆಳಗ್ಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ಪೂಜೆ ಮಾಡಿ. ಸಮಸ್ಯೆಗೆ ಇಷ್ಟು ಆತಂಕ ಪಟ್ಟು ಬಿಟ್ರೆ ತಾಯಿ, ಎಷ್ಟೋ ಜನಕ್ಕೆ ಕಣ್ಣಿಲ್ಲ, ಕಾಲಿಲ್ಲ, ಕೈ ಇಲ್ಲ, ಬದುಕ್ತಿದ್ದಾರೆ ತಾಯಿ. ದೊಡ್ಡ ಸಾಧನೆಗಳು ಮಾಡ್ಕೊಂಡಿದ್ದಾರೆ. ಮಾಲತಿ ಹುಳ್ಳ ತುಂಬ ಅಂತಾರಾಷ್ಟ್ರೀಯ ಖ್ಯಾತಿಯ ಹೆಣ್ಣುಮಗಳು, ನಮ್ಮ ಕರ್ನಾಟಕದ ಹೆಣ್ಣುಮಗು. ಅದ್ರ ಹಿಂದ್ಗಡೆ ಹೋಗಿ ಕೇಳಿ ನೋಡಿ, ಕಣ್ಣೀರಲ್ಲ, ರಕ್ತ ಕಣ್ಣೀರು ಆ ತಾಯಿ ಜೀವ. ತುಂಬ ತುಂಬ ದೊಡ್ಡ ಸಾಧನೆ ಮಾಡ್ಕೊಂಡಿರ್ತಕ್ಕಂಥವರಿದ್ದಾರೆ. ಮೊನ್ನೆ ನೋಡಿ, ಅಂದರ ಕ್ರಿಕೆಟ್ ನಡೀತು, ನಮ್ಮ ಭಾರತ ಚಾಂಪಿಯನ್ಶಿಪ್ ಆಯಿತು. ಅವತ್ತು ಒಂದು ಎಡವಟ್ಟು ನಡೆಯುತ್ತೆ ಆ ಸೆಮಿಫೈನಲ್ನಲ್ಲಿ, ಬೆಂಗಳೂರಿನಲ್ಲೇ ನಡೆಯುತ್ತೆ ತಾಯಿ. ಪಾಕಿಸ್ತಾನದ ಕ್ಯಾಪ್ಟನ್ ಕಣ್ಣು ಕಾಣಿಸೋಲ್ಲ, ನೀರು ಅಂತ ಪಿನಾಯಿಲ್ ಕೊಡ್ಬಿಟ್ಟಿದ್ರು. ಅಂಡ್ ಈಸ್ ಬ್ಯಾಕ್, ಬಂದು ಆಡ್ತಾರೆ, ಏನೂ ಆಗಿಲ್ಲ, ಪರವಾಗಿಲ್ಲ ಅಂತ. ಎಷ್ಟು ಸಾಧನೆಗಳು ಮಾಡ್ಕೊಂಡಿರೋರಿದ್ದಾರೆ. ಒಬ್ಬರು ಸ್ಟೀಫನ್ ಹಾಕಿನ್ಸ್, ಅವ್ರಿಗೆ ಮಾತೇ ಇಲ್ಲ, ಎಷ್ಟೋ ವರ್ಷ ಆಗೋಗಿದೆ. ಕೈ ಕಾಲು ಸೊಂಟ ಭುಜ ಯಾವುದರಲ್ಲೂ ಸ್ವಾಧೀನ ಇಲ್ಲ. ಇಡೀ ಪ್ರಪಂಚದ ಕಡಿಮೆ ಕಡಿಮೆ ತುಂಬ ಮಹಾನ್ ಮೇಧಸ್ಸಿನ ಒಂದು 300 ಸೈಂಟಿಸ್ಟ್ಗಳು ಇವರು ರಿಸರ್ಚ್ ಮಾಡೋದನ್ನು ಫಾಲೋ ಮಾಡ್ತಾರೆ. ಅವ್ರು ಏನೂ ಹೇಳೋದೇ ಇಲ್ಲ, ಎಲ್ಲ ವೈರ್ಸ್ ಫಿಕ್ಸ್ ಆಗಿರ್ತಕ್ಕಂಥದ್ದು. ಅವ್ರು ಯೋಚನೆ ಮಾಡೋದು ಸಮೇತ ಕಂಪ್ಯೂಟರ್ ಪರದೆ ಮೇಲೆ ಬರುತ್ತೆ. ಅವ್ರು ಊಟ ಮಾಡಿ ಎಷ್ಟೋ ದಿನ ಆಯ್ತೇನೋ, ಅವ್ರು ತಮ್ಮ ಟೈ ತಾವು ಹಾಕ್ಕೊಂಡು ಎಷ್ಟೋ ದಿನ ಆಯ್ತೇನೋ, ತಮ್ಮವ್ರ ಹತ್ರ ಮಾತಾಡಿ ಎಷ್ಟೋ ವರ್ಷಗಳಾಗೋಯ್ತೇನೋ. ಸುಮಾರು 30 ವರ್ಷಗಳಿಂದ ಆ ಕಾಯಿಲೆಗೆ ಹೇಳ್ತಾರೆ ಡಾಕ್ಟರ್ಗಳು,
ಮೂರು ವರ್ಷದ ಮೇಲೆ ಬದುಕಿದ್ರೆ ಮಿರಾಕಲ್, ಏಳು ವರ್ಷದ ಮೇಲೆ ಇದ್ದಾನೆ ಅಂದರೆ ಆತ ದೇವಮಾನವ ಅಂತ. ಬಟ್ ಸ್ಟಿಲ್ ಸುಮಾರು 30 ವರ್ಷಗಳಿಂದ ಸರ್ವೈವ್ ಆಗಿ ನಿಂತ್ಕೋತಾರೆ ಅಂದರೆ ಯೋಚನೆ ಮಾಡಿ ನೋಡಿ. ಮೊನ್ನೆ ನಮ್ಮ ಭಾರತೀಯ ಒಬ್ಬ ಹುಡುಗ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್, ಸೈನ್ಸ್ ಇನ್ಸ್ಟಿಟ್ಯೂಟ್ನಲ್ಲಿ ಔಟ್ ಆಫ್ 10 ಹತ್ತರಲ್ಲಿ 9.82 ತೆಗಿತಾರೆ. ಅದ್ರ ವಿಶೇಷತೆ ಏನಂದ್ರೆ ಆ ಇನ್ಸ್ಟಿಟ್ಯೂಟ್ಗೆ ಅರ್ಹತೆ ಪಡಿಬೇಕು ಅಂದ್ರೇನೆ ಓದ್ಲಿಕ್ಕೆ 130 ಕೋಟಿ ಜನದಲ್ಲಿ ಹಬ್ಬಬ್ಬ ಅಂದ್ರೆ 100 ಜನನೇ, 100 ಜನ ಲೆಕ್ಕ ಹಾಕ್ಕೊಳ್ಳಿ. ಆ 100 ಜನದಲ್ಲಿ ಆ 9.82 ತೆಗೆಯೋ ಸ್ಕೋರಿಂಗ್ ಇವತ್ತಿನವರೆಗೂ ಯಾರ ಕೈಯಿಂದಲೂ ಸಾಧ್ಯವಾಗಿಲ್ಲ, ಇವನ ಕೈಯಲ್ಲಿ ಸಾಧ್ಯ ಆಗಿದೆ. ಕಣ್ ಕಾಣಿಸಲ್ಲ ಇತನಿಗೆ. ಯೋಚನೆ ಮಾಡಿ ನೋಡಿ, ಅಲ್ಲಿ ಯಾವುದೇ ದೇವರು, ಪೂಜೆ, ಧ್ಯಾನ ಇನ್ಯಾವುದೂ ಇಲ್ಲ ತಾಯಿ. ಅಚಲವಾದ ನಂಬಿಕೆ, ಎಸ್ ಐ ಕ್ಯಾನ್, ನನ್ನ ಕೈಯಲ್ಲಿ ಆಗುತ್ತೆ ಅನ್ನೋ ಒಂದೇ ಒಂದು ಮಾತು. ಏನಾಗ್ಬಿಟ್ಟಿದೆ, ಎಂಥದ್ದಾಗ್ಬಿಟ್ಟಿದೆ ನಿಮ್ಮ ಭ್ರಮಾ ತಾಯಿ? ಆಮೇಲೆ ನಂಬಿಕೆ ಇಟ್ಟಿದೆಯಲ್ಲ ಅದು ನಿನ್ಗೆ ವಾಸಿ ಮಾಡುತ್ತೆ ಅಂತ. ಆಮೇಲೆ ನಮ್ಮ ಅಮ್ಮನ ಅಣ್ಣ ಇದಾರಲ್ಲ ಗುರುಜಿ, ಅವರು ಅದೆಲ್ಲವೂ ಇದ್ದಿದ್ದೆ ಬಿಡಿ. ಶನಿಕೇತು ಸಂಧಿ ಇದ್ದಾಗ ತನ್ನವರಿಂದ ಎಲ್ಲರಿಂದಲೂ ನೋವು ತಿನ್ನುತ್ತಾರೆ. ಒಂದು ರೀತಿ ವಾಮಾಚಾರ ಪ್ರಯೋಗ, ಮಾಟಮಂತ್ರಗಳ ಪ್ರಯೋಗ ಅಂತ ಹೇಳ್ತೇವೆ. ಅಷ್ಟೂ ನೋವುಗಳು, ಬಾಧೆಗಳು ಆಗ್ತಕ್ಕಂಥದ್ದಾಗುತ್ತೆ. ಜಾತಕಕ್ಕಂಥದ್ದಿದೆ. ಸೊ ಮೊದಲು ಹನುಮಾನ್ ದೇವಸ್ಥಾನದಲ್ಲಿ ಶನಿಕೇತು ಸಂಧಿಗಳು ಬಂದಾಗ ಅತಿ ಮುಖ್ಯವಾಗಿ ಸ್ವಾತಿ ನಕ್ಷತ್ರ ಇಲ್ಲ ಮೂಲಾ ನಕ್ಷತ್ರ ಈ ಸಂದರ್ಭಗಳಲ್ಲಿ ಹೋಗಿ ಅಭಿಷೇಕಕ್ಕೆ ಒಂದಷ್ಟು ಎಣ್ಣೆಯನ್ನು ಕೊಡ್ತಕ್ಕಂಥದ್ದು, ಇಲ್ಲ ದೀಪಕ್ಕೆ ಎಣ್ಣೆಯನ್ನು ಕೊಡ್ತಕ್ಕಂಥದ್ದು, ಇಲ್ಲ ಅಭಿಷೇಕಕ್ಕೆ ಬೆಣ್ಣೆಯನ್ನು ಕೊಡ್ತಕ್ಕಂಥದ್ದು ಮಾಡ್ತಾ ಬನ್ನಿ. ಎಲ್ಲಿಯಾದರೂ ಅಮಾವಾಸ್ಯೆಗಳಲ್ಲಿ ದೇವಿ ದೇವಸ್ಥಾನಗಳಲ್ಲಿ ಚಂಡಿಕಾ ಹೋಮ, ರುದ್ರ ಹೋಮ, ಮಹಾಚಂಡಿಯಾಗ, ಅತಿರುದ್ರಯಾಗ ಈ ಥರದ್ದು ಸಾಮೂಹಿಕವಾಗಿ ಮಾಡ್ತಿರ್ತಾರೆ. ಸುದರ್ಶನ ಹೋಮ, ಪ್ರತ್ಯಂಗಿರ ಹೋಮ ಅಂಥದ್ರಲ್ಲಿ ಪಾಲ್ಗೊಳ್ಳಿ. ನೀವು ಮಾಡಿಸೋದೇನು ಬೇಡ, ಸುಮ್ಮನೆ ದುಡ್ಡು ಪೋಲ್ ಮಾಡಬೇಡಿ, ಪಾಲ್ಗೊಂಡು ಬನ್ನಿ. ಸಾಮೂಹಿಕವಾಗಿ ಮಾಡ್ತಿರ್ತಾರೆ ಆ ದೇವಿಗೆ ಶಕ್ತಿ ತುಂಬಿಸ್ಲಿಕ್ಕೆ, ದೇವರಿಗೆ ಇರತಕ್ಕಂಥ ಸುತ್ತಮುತ್ತಲಿನ ಜನಗಳಿಗೆ ವೈಬ್ರೇಷನ್ ಮೂಲಕ ಕುಳಿತು ಬನ್ನಿ, ತುಂಬ ಒಳ್ಳೇದಾಗುತ್ತೆ. ಹೋಗಿ. ಧನ್ಯವಾದಗಳು ನಮ್ಮ ಕಾರ್ಯಕ್ರಮಕ್ಕೆ ಕರೆಯನ್ನ ಮಾಡಿದ್ದಕ್ಕಾಗಿ. ಗುರುಜಿ, ಪಂಚಮುಖಿ ಆಂಜನೇಯನನ್ನ ಆರಾಧಿಸಿದ್ರೆ ಬಹಳ ವಿಶೇಷ, ಆದ್ರೆ ಯಾಕೆ ಅಂತ ತಿಳಿಸ್ತೀನಿ ಅಂತಿದ್ರಿ. ಖಂಡಿತ ನೋಡಿ, ಹನುಮಂತ ದೇವರು ಸುಗ್ರೀವರಿಗೆ ಮಂತ್ರಿಯಾಗಿರ್ತಾರೆ. ಈ ರಾಮ ಲಕ್ಷ್ಮಣ ಸೀತಾ ಅಪಹರಣ ಆಗೋಗುತ್ತೆ, ಅದರ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಆದರೂ ಅದನ್ನ ಸ್ಟೋರಿ ಎಲ್ಲ ತುಂಬ ದೊಡ್ಡದಾಗುತ್ತೆ ಅದು ಹೇಳ್ತಾ ಹೋಗ್ತಿದ್ರೆ. ಹುಡುಕೊಂಡು ಆ ಒಂದು ಕಿಷ್ಕಿಂದೆಗೆ ಬರ್ತಕ್ಕಂಥದ್ದು, ಸುಗ್ರೀವನನ್ನ ಆ ವಾಲಿ ಒದ್ದೋಡಿಸ್ಬಿಟ್ಟಿರ್ತಾನೆ. ಅದಕ್ಕೊಂದು ದೊಡ್ಡ ಕತೆ ಇದೆ. ದುಂದುಬಿ ಅನ್ನತಕ್ಕಂಥ ರಾಕ್ಷಸ, ಅಲ್ಲೇನೋ ಅಣ್ಣ ತಮ್ಮಂದ್ರೆ ಇಬ್ಬರು ಹೋಗ್ತಾರೆ, ನೀನು ಹೊರಗಡೆ ಕಾವಲು ನಿಂತ್ಕೊ ನಾನು ಹೋಗಿ ಯುದ್ಧ ಮಾಡ್ತೀನಿ ಅಂತ ಅಲ್ಲೇನೋ ನಡೆಯುತ್ತೆ. ಸೊ ಅದೇನೋ ಎಡವಟ್ಟಾಗಿ ಸುಗ್ರೀವನನ್ನ ತಮ್ಮನನ್ನು ಒದ್ದೋಡಿಸ್ಬಿಟ್ಟಿರ್ತಾನೆ ವಾಲಿ. ವಾಲಿ ಎಷ್ಟು ಶಕ್ತಿ ಅಂದರೆ ರಾವಣನ 1000 ಪಟ್ಟು, ನೆನಪಿಟ್ಕೊಳ್ಳಿ. ಆ ರಾವಣ ಒಂದ್ಸಲ ಏನೋ ಒಂದು ಕಿತಾಪತಿ ನಡೆದಾಗ ಅವನನ್ನ ತನ್ನ ಬಾಲದಲ್ಲಿ ಸುಮ್ಮನೆ ಸುತ್ತುಬಿಟ್ಟು ಗಿರಿಗಿಟ್ಲೆ ಆಡಿಸ್ಬಿಟ್ಟಿರ್ತಾನೆ, ಒಳ್ಳೆ ಬುಗುರಿ ಆಡಿಸ್ದಾಗೆ. ಒಂದೇ ಕ್ಷಣದಲ್ಲಿ 7 ಸಮುದ್ರಗಳ ಸ್ನಾನ ಮಾಡಿಸ್ಬಿಟ್ಟಿರ್ತಾನೆ ಆತನಿಗೆ. ಈಗ ಸುತ್ತೆ ಆ ಸಮುದ್ರ ಈ ಸಮುದ್ರ ನಾವು ಒಂಥರ ಇಲ್ಲಿ ಬೆರಳಾಕ್ ಇಲ್ಲಿ ಬೆರಳಾಕ್ ಇಲ್ಲಿ ಬೆರಳಾಕ್ ಇಲ್ಲಿ ಬೆರಳಾಕು ಅನ್ನೋ ಥರ ಒಂದೇ ಕ್ಷಣದಲ್ಲಿ ಇಷ್ಟಕ್ಕೂ ರಾವಣ ಬ್ರಹ್ಮ ಆತ. ಅಂಥ ಒಂದು ವಾಲಿ ಗಿಂತಲೂ 1000 ಪಟ್ಟು ಶಕ್ತಿ ಕಾರ್ತವೀರ್ಯಾರ್ಜುನ. ಆತ ಬಂದು 7 ಸಮುದ್ರಗಳನ್ನು ತನ್ನ ಸಖಿಯರ ಜೊತೆ ಹೋಗಿ ಸ್ನಾನ ಮಾಡಕ್ಕೆ ಹೋದಾಗ ಸಮುದ್ರಗಳು ಜೋರಾಗಿ ನೀರು ಬೀಸ್ತಾ ಇರುತ್ತಂತೆ. ಅಯ್ಯೋ, ನನ್ನ ಹುಡುಗಿಯರಿಗೆ ಸಖಿಯರಿಗೆ ತೊಂದರೆ ಆಗ್ತಿದೆ ಅಂತ ಒಂದು ಕೈಯಲ್ಲಿ ಹಿಂಗೆ ಸಮುದ್ರಗಳನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಅವ್ರನ್ನ ತೊಡೆ ಮೇಲೆ ಕುಂದಿಸ್ಕೊಂಡು ಮುದ್ದು ಮಾಡ್ತಿರ್ತಾನೆ. ಅವನು ನೆನೆಸ್ಕೊಳ್ಳಿ, ಅವನಿಗಿಂತಲೂ 1000 ಪಟ್ಟು ತಾಕತ್ತು ಪರಶುರಾಮರದು. ಅವರನ್ನು ಸುಮ್ಮನೆ ಒಂದೇ ಒಂದು ಇದರಲ್ಲಿ ನೆಲೆಸಿರ್ತಾರೆ ರಾಮಚಂದ್ರರು ಅಂದರೆ ನೆನೆಸ್ಕೊಳ್ಳಿ, ರಾಮಚಂದ್ರರ ತಾಕತ್ತು ಎಂಥದ್ದು ಅಂತ. ಅಂಥ ರಾಮಚಂದ್ರರು ಕೂಡ ಹನುಮಂತ ದೇವರ ಭಕ್ತಿಗೆ ತಲೆ ಬಗ್ಸಿರ್ತಾರೆ ಅಂದರೆ ಹನುಮಂತ ದೇವರ ತಾಕತ್ತು ಎಂಥದ್ದು ಅಂತ ಯೋಚನೆ ಮಾಡಿ ನೋಡಿ. ಅಂಥ ಹನುಮಂತರು ಏನೂ ಗೊತ್ತಿಲ್ಲದ ಹಾಗೆ ಸುಗ್ರೀವರ ಹತ್ರ ಮಂತ್ರಿಯಾಗಿ ಕೆಲಸ ಮಾಡುವುದು ಅಂದರೆ ಸೇವಕ ಅನ್ನತಕ್ಕಂಥದ್ದು ಅಂದರೆ ಯೋಚನೆ ಮಾಡಿ ನೋಡಿ. ಇನ್ನೆಷ್ಟು ಆ ಒಂದು ಸೇವಕನ ಒಂದು ಪರಾಕಾಷ್ಠತೆ. ಅಂಥ ಒಂದು ಸುಗ್ರೀವರ ಹತ್ರ ಒಂದು ಸಹಾಯಕ್ಕೆ ಬರ್ತಾರೆ. ಆಗ ಒಪ್ಕೊಂಡು ಗೊತ್ತಾಗುತ್ತೆ ಸೀತಾಮಾತೆ ಅಲ್ಲಿದೆ, ಹೋಗಿ ಹನುಮಂತ
ನೋಡ್ಕೊಂಡು ಬರಬೇಕು ಅನ್ನತಕ್ಕಂಥದ್ದು ಒಂದು ನಿರ್ಧಾರ ಆಗುತ್ತೆ. ಅಲ್ಲೇ ಇರಬೇಕು ಎಲ್ಲ ಅವ್ರಿಗೆ ಸಿಕ್ಕಂಥ ಒಂದು ಮಾಹಿತಿಗಳ ಪ್ರಕಾರ. ಆಗ ಹನುಮಂತ ಬಂದು ಒಬ್ಬ ಸಾಮಾನ್ಯ ಕಪಿ, ಆತನಿಗೆ ಶಾಪವಿರುತ್ತಲ್ಲ ಬ್ರಹ್ಮದೇವರ ಶಾಪ, ಅವನ ಶಕ್ತಿ ಗೊತ್ತಾಗಬಾರ್ದು ಪುಟ್ಟ ಕಪಿ. ಅವ್ರಿಗೆ ಹೇಳ್ತಾರಂತೆ, ನೋಡಪ್ಪ ಜಾಂಬವಂತರು ಎಲ್ಲ ಮಾತಾಡಿಕೊಂಡು ಜಾಂಬವಂತ ಬರ್ತಾರಂತೆ, ನೋಡಯ್ಯ ನಿನ್ನಲ್ಲಿ ಒಂದು ಅದ್ಭುತವಾದಂಥ ಶಕ್ತಿ ಇದೆ, ಹೋಗು ನೋಡ್ಕೊಂಡು ಬಾ, ಸೀತಮ್ಮ ಅಲ್ಲಿರಬೇಕು ಅಂತ. ಏನೂ ಗೊತ್ತಿಲ್ಲದಂಥ ಆ ಕಪಿ ಇದನ್ನು ಕೇಳಿ, ರಾಮ ನನ್ನನ್ನು ಇವರೆಲ್ಲ ಸೇರಿಕೊಂಡು ಕೊಲೆ ಮಾಡಲಿಕ್ಕೆ ಸಾಯಿಸ್ಲಿಕ್ಕೆ ಪ್ಲ್ಯಾನ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾನಂತೆ. ಅದು ಯಾವ ಮಟ್ಟಕ್ಕೆ ಅವನು ಒಂದು ಮುಗ್ಧ ಭಾವ ಇರುತ್ತೆ ಅಂದರೆ ಆ ಕ್ಷಣಕ್ಕೆ ಗೊತ್ತಾಗೋದಿಲ್ಲಂತೆ. ಆ ಕಪಿ ಬುದ್ಧಿ ಟಕ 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 ಅಂತ ಹತ್ತು ಬಿಡ್ತಾನಂತೆ. ಯಾರ ಮೇಲೆ? ರಾಮನ ಮೇಲೆ. ರಾಮನ ತಲೆ ಮೇಲೆ ಹತ್ತುಬಿಟ್ಟು ಈಗ ನೋಡ್ತಾನಂತೆ ಸಮುದ್ರನ, ಈಗ ನೋಡ್ಬಿಟ್ಟು ಹಾಗೇ ಬಿದ್ದುಬಿಡ್ತಾನಂತೆ ರಾಮ ಅಂತ. ಏನು ಆಯಿತು ಅಂತ ಹೇಳಿದೆ ಅಂದರೆ ನನ್ನನ್ನು ಸಾಯಿಸ್ಲಿಕ್ಕೆ ರಾಮ ನನ್ನ ಕೇಳಾಗ, ನಿನ್ನನ್ನು ಬಿಟ್ಟಿರ್ಲಿಕ್ಕೆ ಆಗಲ್ಲ, ಈ ಸಮುದ್ರ ನಾನು ದಾಟೋದು, ಈ ಸಮುದ್ರ ನಾನು ದಾಟೋದು, ಆ ಲಂಕೆ ಇದೆಯಂತೋ ನನಗೆ ಗೊತ್ತಿಲ್ಲ ಅಂತ ಹಾಗೆ ಬಿದ್ದು ಹೋಗ್ತಾರಂತೆ. ಆಗ ಮತ್ತೆ ಅದನ್ನ ಪ್ರಜ್ಞೆ ಮರುಕಳಿಸಿ ಆ ಹನುಮಂತನ ಮೇಲೆ ಪದ ಕಟ್ಟಿ ಹಾಡ್ತಾರಂತೆ. ನೋಡಿ ಮೂಲಾ ನಕ್ಷತ್ರ ಅಂದ್ರೇ ಆ ತಾಕತ್ತು. ಆಗಾಗ ಹೇಳ್ತಿರ್ತಾರೆ ಮೂಲಾ ನಕ್ಷತ್ರ ಅಂದರೆ ಎಂಟು ಗುಂಡಿಗೆ ಅದು ಅಂತ. ಸುಮ್ಮನೆ ನೀವು ಅನ್ಕೋತೀರ ಅಷ್ಟೇ, ಆ ಹೆಣ್ಮಕ್ಳನ್ನ ಪುಕ್ಕಲು ಥರವಾಗಿ ಬೆಳೆಸ್ತೀರ. ಅವನು ಒಂದು ಗುದ್ದು ಗುದ್ದಿ ಏ ಎದ್ದೋಳೋ ಅಂತ ನೋಡಿ ಅವ್ರು ಸಾಧಿಸ್ಕೊಳ್ಳೋದು. ಅಪರಿಮಿತ ಬಲವುಳ್ಳತಕ್ಕಂಥ ಹೆಣ್ಣುಮಕ್ಕಳು ಅವರು, ಗಂಡಸರು ಅಷ್ಟೇ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಬಾಲಚಂದರ್, ಭಾರತಿರಾಜ್, ಭಾಗ್ಯರಾಜ್ ಒಂದೊಂದೆಲ್ಲ ಹೇಳ್ತಾ ಹೋಗ್ತಿದ್ರೆ ಆ ಭಾರತಿ ಅನ್ನತಕ್ಕಂಥ, ಬಾಲರಾಜ್ ಅನ್ನತಕ್ಕಂಥ, ಭಾಗ್ಯರಾಜ್ ಅನ್ನತಕ್ಕಂಥದ್ದು ಎಲ್ಲ ಬ್ರಹ್ಮಾಂಡವೇ ನುಂಗ್ತಕ್ಕಂಥ ಶಕ್ತಿ ಇರುತ್ತೆ. ಬಳಸ್ಕೋಬೇಕಷ್ಟೇ, ಅವ್ರಿಗೆ ಬೆಂತಟ್ಟೋರಿರಬೇಕು. ನಿಮ್ಮ ಕೈಯಲ್ಲಿ ಆಗುತ್ತೆ ಅಂದರೆ ಏನು ಬೇಕಾದರೂ ಹೇಳ್ಕೊಬಂದು ಬಡ್ದಾಗ್ತಾರೆ ಅನ್ನತಕ್ಕಂಥ ಒಂದು ಮಾತು ಹೇಳ್ತೇವೆ. ಇರಲಿ, ಇನ್ನಷ್ಟು ಮಾತುಕತೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀವಿ. ಈಗ ಒಂದು ಪತ್ರವನ್ನು ನೋಡೋಣ ಗುರುಜಿ. ಚಿಂತಾಮಣಿಯಿಂದ ಮಂಜುಳಾ ಅನ್ನೋರು ಈ ಒಂದು ಪತ್ರವನ್ನು ಬರೀತಿದ್ದಾರೆ. ಅವರ ತಂದೆ ನಿಧನರಾದ್ರಂತೆ ಗುರುಜಿ, 7/7/2009. ಅದಾದ ನಂತರ 19/2/2010 ಇವರ ಮದುವೆ ಆಯ್ತಂತೆ ಗುರುಜಿ. ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ತಂದೆ ಸತ್ತ ನಂತರ ಯಾಕೆ ಹೀಗಾಗ್ತದೆ, ದಯವಿಟ್ಟು ಪರಿಹಾರವನ್ನು ತಿಳಿಸಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಶನಿ ಕೇತು ಹಾಗೂ ಶನಿ ಕುಜ, ಶನಿ ರಾಹು ಸಂಧಿಯ ಒಂದು ಭಾವ ತೋರಿಸ್ತಿದ್ದೆಂಬ. ಎಲ್ಲೋ ಒಂದು ತಂದೆಯ ಒಂದು ಸಾವೇ ನೆಮ್ಮದಿಯಾಗಿ ಆಗಿಲ್ಲ, ಆ ಆತ್ಮಕ್ಕೆ ನೆಮ್ಮದಿಯಾಗಿ ಹೋಗಿಲ್ಲ. ಊಟ ಮಾಡಬೇಕಾದ್ರೂ ನಾವು ಗಡ್ಬಿಡಿ ಮಾಡ್ಕೊಂಡು ತಿಂದು ಅಂತ ಇಟ್ಕೊಳ್ಳಿ, ತಿಂದಾಗೇ ಅನಿಸಿಲ್ಲ ಕಣೋ, ಏನೋ ಜಗಳ, ಏನೋ ಬೇಸರ, ಆ ದೇವಸ್ಥಾನಕ್ಕೆ ಹೋದೆ ಕಣೋ, ಇವತ್ತು ಹನುಮಾನ್ ಜಯಂತಿ ತಳಾಡ್ಬಿಟ್ರೋ, ಆ ದೇವ್ರ ನೋಡಿದಾಗೇ ಅನ್ನಿಸ್ಲಿಲ್ಲ ತೃಪ್ತಿ ಅಂತ. ಈ ಥರ ಪ್ರತಿಯೊಂದಕ್ಕೂ ಅತೃಪ್ತಿ ಪಡೋ ನಾವು, ಸಾವಿನಲ್ಲೂ ಕೂಡ ಒಂದು ತೃಪ್ತಿ ಇರಬೇಕಂತೆ. ಅಲ್ಲೆಲ್ಲೋ ಒಂದು ಎಡವಟ್ಟಿನ ನೋವು, ಎಳೆದಾಟದಲ್ಲಿ ಜೀವ ಬಿಟ್ಟಿದೆ, ಆ ಆತ್ಮ ನಮ್ಮನ್ನೇ ಸುತ್ತಿ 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 ಬರ್ತಿದೆ ಅನ್ನತಕ್ಕಂಥ ಭಾವ ಈ ಜಾತಕ ತೋರಿಸ್ತಿರ್ತಕ್ಕಂಥದ್ದು. ಒಮ್ಮೆ ನಾರಾಯಣ ಬಲಿ ಪ್ರೇತ ಶಾಂತಿಯನ್ನು ಸಂಗಮ ಕ್ಷೇತ್ರದಲ್ಲಿ, ಇಲ್ಲ ಗೋಕರ್ಣದಲ್ಲಿ, ಇಲ್ಲ ಹರಿದ್ವಾರದಲ್ಲಿ, ಎಲ್ಲಿ ಆಗುತ್ತೆ ನಿಮ್ಮ ಶಕ್ತಿಯಾನುಸಾರ ಒಂದ್ಸಲ ಮಾಡಿಸ್ಕೊಂಡು ಬನ್ನಿ. ಪ್ರತಿ ವರ್ಷವೂ ಅವರ ಒಂದು ಪಿತೃಕಾರ್ಯಗಳನ್ನು ತಪ್ಪದೆ ಚಾಚು ತಪ್ಪದೆ ಮಾಡ್ಕೊಳ್ತಕ್ಕಂಥದ್ದು. ಆ ದಿನ ಯಾರಾದರೂ ಒಂದು 8 ಜನಕ್ಕೋ 4 ಜನಕ್ಕೋ ಊಟ ಹಾಕ್ತಕ್ಕಂಥದ್ದು ಪ್ರಯತ್ನ ಮಾಡಿ, ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಮಂಜುಳಾ ಅವರೇ, ಧನ್ಯವಾದಗಳು ನಮ್ಮ ಕಾರ್ಯಕ್ರಮಕ್ಕೆ ಪತ್ರವನ್ನ ಬರೆದಿದ್ದಕ್ಕಾಗಿ. ಗುರುಜಿ ಒಂದು ಮಾತನ್ನ ಹೇಳ್ತಾರೆ, ಯಾರೊಬ್ರು ಅಬ್ಸರ್ವ್ ಮಾಡಿ, ಈ ಏನು ಸೂಪರ್ ಹೀರೋಗಳು ಅಂತ ಹೇಳ್ತಾರಲ್ವಾ ಗುರುಜಿ, ಸೂಪರ್ ಮ್ಯಾನ್, ಹೀಮ್ಯಾನ್, ಸ್ಪೈಡರ್ ಮ್ಯಾನ್ ಅಂತ, ಇವೆಲ್ಲದಕ್ಕೂ ಮೂಲ ನಮ್ಮ ಹನುಮ್ಯಾನ್ ಅಂತ ಹೇಳ್ತಾರೆ ಗುರುಜಿ ಅಲ್ವೇ. ಯಾಕಂದ್ರೆ ನಮ್ಮ ಒಂದು ಸಂಸ್ಕೃತಿಯಲ್ಲಿ ಬಹಳ ಒಂದು, ಈಗಲೂ ನಾವು ಅನ್ಕೊಳ್ತೀವಿ ಚಿರಂಜೀವಿಯಾಗಿ ಎಲ್ಲೋ ನಮ್ಮ ಸುತ್ತಮುತ್ತಲೂ ಭಗವಂತ ನೋಡ್ತಾ ಇದ್ದಾನೆ ಅಂತ, ಅವನ ಒಂದು ಗುಣಗಾನ ನೀವು ಮಾಡ್ತಾ ಇದ್ರಿ ಮುಂದೆ ಗುರುಜಿ. ಖಂಡಿತ. ಆಮೇಲೆ ಆ ಜಾಂಬುವಂತ ಪ್ರಜ್ಞೆಯನ್ನು ಬರೋ ಹಾಗೆ ಮಾಡಿ ಆತನ ಮೇಲೆ ಪದ ಕಟ್ಟಿ ಹಾಡ್ತಾ ಹಾಡ್ತಾ ಬೃಹದಾಕಾರವಾಗಿ ನಿಂತ್ಕೋತಾನಂತೆ ಹನುಮಂತ. ನೋಡಿದ್ರೆ ಆ ಸಮುದ್ರಗಳು, ಸಪ್ತ ಸಮುದ್ರಗಳು ಕೂಡ ಬರೀ ಒಂದು ಲೋಟ ನೀರು ಥರ ಕಾಣಿಸ್ತಿರುತ್ತಂತೆ, ಬರೀ ಒಂದು ಲೋಟ ನೀರು, ಸುಮ್ಮನೆ ಪಕ್ಕಕ್ಕಿಟ್ಟು ಹಾಕಿ ಆ ಬಂದು ಆ ದೂರದ ಲಂಕ ಎಲ್ಲೋ ಒಂದು ಒಂದು ನಕ್ಷತ್ರದ ಥರ ಮಿಣುಕ್ ಮಿಣುಕಂತ ಇರುತ್ತಂತೆ. ಸುಮ್ಮನೆ ಒಂದು ಸಾಸಿವೆ ಕಳ್ತಾರೆ ಹಿಂಗೆ ಎತ್ತಿ ನಾಶ ಮಾಡೋ ಹಾಗೆ. ಆದರೆ ಆತನಿಗೆ ಆ ಒಂದು ಪ್ರಜ್ಞೆ, ರಾಮ ಪ್ರಜ್ಞೆ, ಆ ರಾಮ ಮಂತ್ರ ಅನುಷ್ಠಾನ ಆಗಿಬಿಟ್ಟಿರುತ್ತೆ. ಅಷ್ಟೊತ್ತಿಗೆ ನನ್ನ ರಾಮ ಇರುವಾಗ ನಾನು ಯಾಕೆ ಇದೆಲ್ಲ ಮಾಡಬೇಕು, ಸೇವಕ ಸೇವಕನಾಗಿರ್ಬೇಕಷ್ಟೇ ಅಂತ ಹೇಳಿ ಮತ್ತೆ ಯಥಾಸ್ಥಿತಿಗೆ ಬಂದು ಅಲ್ಲಿ ಹೋಗಿ ಸೀತಮ್ಮನ ನೋಡಿ ಮರಳಿ ಬರ್ತಕ್ಕಂಥದ್ದು.
ಉಂಗುರ ಕೊಟ್ಟು ಆಕೆಗೆ ಭಿನ್ನವಿಸ್ಕೊಳ್ತಕ್ಕಂಥದ್ದು ರಾಮ ಕಳಿಸಿದ್ದಾನೆ ತಾಯಿ ಅಂತೆಲ್ಲ ಹೇಳಿ ಆಕೆಯಿಂದ ಚೂಡಾಮಣಿಯನ್ನು ತಗೋಬಂದು ರಾಮನಿಗೆ ತೋರಿಸಿ ಅಲ್ಲಿ ಸೀತಾ ಮಾತಾ ಇದೆ ಅನ್ನೋದೆಲ್ಲ ಗೊತ್ತಾಗಿ ಆ ಒಂದು ಲಂಕೆ ಮೇಲೆ ಯುದ್ಧ ಡಿಕ್ಲೇರ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ರಾವಣ ಮಹಾತಂತ್ರಿ, ತುಂಬ ಬುದ್ಧಿವಂತ, ಜ್ಯೋತಿಷಿ, ಮೊದಲೇ ಬರ್ತಕ್ಕಂಥ ಸಮಸ್ಯೆಗಳನ್ನು ಲೆಕ್ಕಾಚಾರ ಹಾಕ್ಕೊಂಡು ಕುಳಿತುಕೊಳ್ತಕ್ಕಂಥ ವ್ಯಕ್ತಿ, ಈ ರಾಮಲಕ್ಷ್ಮಣರನ್ನು ಕದ್ಕೊಂಡು ಹೋಗ್ಬಿಟ್ಟು ಆ ಒಂದು ಪಾತಾಳದಲ್ಲಿರ್ತಕ್ಕಂಥ ಮೈರಾವಣನ ಆ ಒಂದು ಸಹಾಯದಿಂದ ಬಚ್ಚಿಟ್ಬಿಟ್ಟಿರ್ತಾನಂತೆ. ಮೈರಾವಣ ರಾವಣಿಗಿಂತಲೂ ಒಂದು ವಿಶೇಷವಾದಂಥ ಶಕ್ತಿಗಳನ್ನು ಪಡೆದಿರ್ತಾನೆ, ಗುಪ್ತ ವಿದ್ಯೆಗಳನ್ನು, ತಂತ್ರ ವಿದ್ಯೆಗಳನ್ನು ಮೈಗೂಡಿಸ್ಕೊಂಡಿರ್ತಾನೆ. ಆತನ ಪರಮ ಆತ ಬಂದು ತುಂಬ ಕಾಳಿಯ ಆರಾಧಕನಾಗಿರ್ತಾನೆ. ರಾವಣ ಬಂದು ಶಿವನ ಆರಾಧಕನಾಗಿದ್ದರೆ ಮೈರಾವಣ ಬಂದು ತುಂಬ ಒಂದು ತಂತ್ರಗಾರಿಕೆ ಸಿದ್ಧಿ ಪಡ್ಕೊಳ್ಳಿಕ್ಕೆ ಆ ಭದ್ರಕಾಳಿಯನ್ನು, ಅತಿಭದ್ರಕಾಳಿಯನ್ನು ಒಲಿಸ್ಕೊಂಡಿರ್ತಾನೆ ಅನ್ನತಕ್ಕಂಥ ಮಾತು. ಇದನ್ನು ತಿಳ್ಕೊಂಡಂಥ ಒಂದು ವಿಭೀಷಣ ಹೇಳ್ಕೊಡ್ತಾನೆ, ಮೈರಾವಣನ ಸಾಯಿಸೋದು ಅಷ್ಟು ಸುಲಭ ಅಲ್ಲ, ಹೋಗಿ ಹೇಗಾದರೂ ಭೇದಿಸ್ಕೊಂಡು ಬರೋ ಶಕ್ತಿ ಇರೋದು ಹನುಮಂತನಿಗೆ ಬಿಟ್ಟರೆ. ಯಾಕಂದರೆ ವಾಯುದೇವರು ವಾಯು ಎಲ್ಲಿ ಬೇಕಾದರೂ ಹೋಗಬಹುದು, ಅಣಿಮಾದಿ ಸಿದ್ಧಿಗಳನ್ನು, ಅಷ್ಟ ಅಣಿಮಾದಿ ಸಿದ್ಧಿಗಳನ್ನು ಪಡೆದಿದ್ದಂಥ ವ್ಯಕ್ತಿಗಳಲ್ಲಿ ತುಂಬ ಅಪರೂಪ, ಯಾರೋ 100 ಕೋಟಿಗಳಲ್ಲಿ ಒಬ್ಬರು ಅಂತ ಹೇಳ್ತಾರೆ. ಅಂದರೆ ಸೂಕ್ಷ್ಮವಾಗಬಹುದಂತೆ ಅವರು, ಸೂಕ್ಷ್ಮಾಣುಜೀವ, ಬೆಳೆದರೆ ಬೃಹದಾಕಾರವಾಗಿಯೂ ಬೆಳೆಯಬಹುದಂತೆ, ಬ್ರಹ್ಮಾಂಡವಾಗಿಯೂ. ಸೂಕ್ಷ್ಮದಲ್ಲಿ ಸೂಕ್ಷ್ಮ ಆಗೋ ಶಕ್ತಿ ಆ ಅಷ್ಟ ಅಣಿಮಾದಿ ಸಿದ್ಧಿಗಳನ್ನು ಪಡೆದಿರ್ತಕ್ಕಂಥ ಏಕೈಕ ವ್ಯಕ್ತಿ ಆ ಕಾಲಕ್ಕಿದ್ದಿದ್ದು ಹನುಮಂತ ಒಬ್ಬನೇ ಅಂತೆ. ಸೊ ಅವನು ಮಾತ್ರ ಹೋಗಬಲ್ಲ ಅಣುವಾಗಿ, ಅವನು ಭೇದಿಸ್ಕೊಂಡು ಬರಲಿ ಅಂತ ಹೇಳಿ ಕಳಿಸ್ಕೊಟ್ಟಾಗ ಹೇಗೂ ಅಲ್ಲಿ ಬಂದು ಅಲ್ಲಿ ಒಬ್ಬ ಚಂದ್ರಸೇನೆ ಅನ್ನತಕ್ಕಂಥ ಒಂದು ಹೆಣ್ಮಗನ ಭೇಟಿ ಆಗ್ತಾನಂತೆ. ಆಕೆ, ನೋಡಪ್ಪ, ಮೈರಾವಣನ ಸಾಯಿಸೋ ವಿದ್ಯೆ ನಾನು ಹೇಳ್ಕೊಡ್ತೀನಿ, ಅವನು ಪ್ರಾಣ ಎಲ್ಲಿದೆ ಅಂತ ಹೇಳ್ಕೊಡ್ತೀನಿ. ಆದರೆ ರಾಮ ತುಂಬ ಚೆನ್ನಾಗಿದ್ದಾನೆ, ಅವನನ್ನು ನೋಡಿ ನನಗೆ ತುಂಬ ಆಸೆ ಆಗಿಬಿಟ್ಟಿದೆ, ಅವನನ್ನು ಮದುವೆ ಆಗಬೇಕು, ಹಾಗಿದ್ರೆ ಮಾತ್ರ ಇದು ಮಾಡ್ತೀನಿ ಅಂತ. ಸರಿ, ಆಯಿತು ತಾಯಿ ಅಂತ ಹೇಳಿ ಮಾಡಿಸ್ತೀನಿ, ನಿನ್ನಿಷ್ಟ, ರಾಮ ಒಪ್ಪಿಕೊಂಡ್ರೆ ಮದುವೆ ಆಗೋದು ನಿನ್ನಿಚ್ಛೆ ಅಂತ. ಹೇಗೂ ಆ ವಿದ್ಯೆ ತಿಳ್ಕೋಬೇಕಿತ್ತಲ್ಲ ಸಾಯಿಸೋದು. ಆಗ ಆಕೆ ಹೇಳ್ತಾಳಂತ, ಒಂದು ಪೆಟ್ಟಿಗೆ ಇದೆ, ಆ ಪೆಟ್ಟಿಗೆಯಲ್ಲಿ 5 ದುಂಬಿಗಳಿದೆ, ಅದು ತೆಗೆದಿದ ತಕ್ಷಣ 5 ದುಂಬಿಗಳು ಒಂದು ಕಡೆ ಹೋಗ್ಬಿಡ್ತವೆ, ಅದನ್ನು ನಿನ್ನ ತಂತ್ರದನ್ನ ಹೇಗೆ ಸಾಯಿಸ್ತೀಯೋ ಸಾಯಿಸು. ಇದು ಆತನ ಒಂದು ಸೂಕ್ಷ್ಮವಾದಂಥ ಒಂದು ಶಕ್ತಿ ಅಂತ ಹೇಳಿ ಹೇಳ್ತಾಳಂತೆ. ಅದನ್ನು ತಿಳ್ಕೊಂಡಂತ ಹನುಮಂತ ಆ ಒಂದು ಪೆಟ್ಟಿಗೆ ತೆಗಿತಿದ್ದ ಹಾಗೆ 5 ದುಂಬಿಗಳು ಒಂದು ಕಡೆ ಹೋಗುತ್ತಂತೆ, ಒಂದೊಂದೊಂದೊಂದು ಕಡೆ. ಆಗ ಪಂಚಮುಖಿಯ ಅವತಾರದಲ್ಲಿ ಒಂದೊಂದು ದುಂಬಿ ನಿಂಗೆ ಹೇಳಿದು ಹಾಕ್ಕೊಂಡು ಸಾಯಿಸಾಕ್ತಾರಂತೆ ಬಾಯಲ್ಲಿ ಹಾಕ್ಕೊಂಡು. ಅವತ್ತೇ ಆ ಒಂದು ಪಂಚಮುಖಿ ಹನುಮಂತನ ಆ ಒಂದು ಶಕ್ತಿ ಬಂದಿದ್ದು ಅನ್ನತಕ್ಕಂಥದ್ದು ಆ ರಾಮಲಕ್ಷ್ಮಣರನ್ನು ಅಲ್ಲಿಂದ ಕಾಪಾಡಿ ಆ ರಾವಣನನ್ನು ವಧೆ ಮಾಡಿ ಬರ್ತಾರೆ ಅನ್ನತಕ್ಕಂಥ ಮಾತು. ಸೊ ನೋಡಿ, ಹನುಮಂತ ದೇವರು ಯಾವಾಗಲೂ ಅಷ್ಟೇ, ಎಷ್ಟು ಒಂದು ಶಕ್ತಿ ಅಂತ ಹೇಳಿದ್ರೆ ರಾಮ ಸೀತೆಯನ್ನು ಹೃದಯದಲ್ಲಿ ಇಟ್ಕೊಂಡಿರ್ತಾರಂತೆ, ಅಷ್ಟು ಪ್ರೀತಿ. ಅದ್ರ ಬಗ್ಗೆ ಹೇಳ್ತಾ ಹೋಗ್ತಿದ್ರೆ ಒಂದು ದಿನ 2 ದಿನ ಸಾಕಾಗೋದಿಲ್ಲ. ಆಯಿತು ಅಂದರೆ ನಾಳಿನ ಸಂಚಿಕೆಗಳಲ್ಲಿ ಇನ್ನಷ್ಟು ಹನುಮನ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಮುಂದಿನ ಭಾಗದಲ್ಲಿ ಈ ಒಂದು ದಿನ ಭವಿಷ್ಯದ ಬಗ್ಗೆ ಮಾತಾಡಬೇಕು, ಕಾದು ನೋಡಿ. ಹಾಗೆಯೇ ವೀಕ್ಷಕರೇ, ಇವತ್ತು ಕೂಡ ವಿಜಯವಾಣಿ ಪತ್ರಿಕೆ ಓದಿದ್ರ ಓದಿಲ್ಲ ಅಂದ್ರೆ ಕೊಂಡು ಓದಿ, ಯಾಕಂದ್ರೆ ಪ್ರತಿದಿನ ನೆನಪಿಸೋ ಹಾಗೆ ನೆನಪಿಸ್ತೀನಿ, ನಮ್ಮ ಓಂಕಾರ ಗುರುಜಿಯವರು ಬರೀತಿದ್ದಾರೆ ದಿನವೂ ದಿನ ಭವಿಷ್ಯವನ್ನ ವಿಜಯವಾಣಿ ಪತ್ರಿಕೆಗೆ. ಗುರುಜಿ, ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ, ಪತ್ರಿಕೆಯಲ್ಲಂತೇನೋ ಓದ್ತೀವಿ, ಆದ್ರೆ ನಿಮ್ಮ ಬಾಯಿಂದಲೇ ಬರಬೇಕು ಹೇಗಿದೆ ನಮ್ಮ ದಿನ ಭವಿಷ್ಯ ಅಂತ. ಖಂಡಿತ, ತುಂಬಾ ವಿಶೇಷವಾಗಿ ಇವತ್ತು ಕೃತಿಕಾ ನಕ್ಷತ್ರ, ಕೃತಿಗೆ ಕುಮಾರಸ್ವಾಮಿ ನಕ್ಷತ್ರ, ಸೂರ್ಯ ನಕ್ಷತ್ರ, ಆ ಒಂದು ಬಿಸಿ ನಕ್ಷತ್ರ, ನೋಡೋಣ ಯಾರ್ಯಾರಿಗೆ ಬಿಸಿ ಇದೆ, ಯಾರ್ಯಾರಿಗೆ ಅಧಿಕಾರ ಇದೆ, ಯಾರ್ಯಾರಿಗೆ ಆ ಒಂದು ರಾಜಪಟ್ಟ ಸ್ಥಾನ ಗೌರವ ಅಂತಕ್ಕಂಥದ್ದು. ಮೇಷರಾಶಿಗೆ ತುಂಬ ವಿಶೇಷವಾದಂಥ ಒಂದು ದಿನ, ಸರ್ಕಾರಿ ಕೆಲಸ, ಕಾರ್ಯ, ವ್ಯವಹಾರ, ಉದ್ಯೋಗ, ಡಾಕ್ಯುಮೆಂಟೇಷನ್, ಏನಾದರೂ ಯೋಚನೆಗಳಿತ್ತು ಅಂದರೆ ತುಂಬ ಬಲಾಢ್ಯವಾಗಿರ್ತಕ್ಕಂಥದ್ದು. ಶತ್ರು ಪರಾಭವ, ಮಕ್ಕಳ ಯೋಗ, ಮಕ್ಕಳಿಗೋಸ್ಕರ ವಿಶೇಷವಾದಂಥ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ, ಅವ್ರ ಇನ್ಶೂರೆನ್ಸ್ ಪಾಲಿಸೀಸ್ ಏನಾದರೂ ಒಂದು ಮಾಡ್ತಿದ್ದೀರಾ, ಅವರೊಂದು ಹೈಯರ್ ಎಜುಕೇಷನ್ಸ್ಗೆ ಏನಾದರೂ ಟ್ರೈ ಮಾಡ್ತಿದ್ದೀರಾ, ಪ್ರಯತ್ನ ಮಾಡಿ, ತುಂಬ ಚೆನ್ನಾಗಿದೆ. ವೃಷಭ ರಾಶಿ 12ನೇ ಮನೆಯಲ್ಲಿರ್ತಕ್ಕಂಥ ಚಂದ್ರ ಸ್ವಲ್ಪ ಸೂರ್ಯಭಾವದಲ್ಲಿ ಕೇತು ಜೊತೆ ಸೇರಿರೋದ್ರಿಂದ ತಾಯಿಯ ಆರೋಗ್ಯಕ್ಕೂ, ತಂದೆಯ ಆರೋಗ್ಯದಲ್ಲೂ, ಇಲ್ಲ ತಂದೆಯ ತಂದೆಯ ಆರೋಗ್ಯಕ್ಕೂ ಏನಾದರೂ ಒಂದು ಕುತ್ತು ಎಳೆದಾಟ ನಡೀತಕ್ಕಂಥದ್ದು, ತುಂಬ ದೊಡ್ಡ ಒಂದು ಆಸ್ತಿ ತಗಾದೆ,
ಪೊಸಿಷನ್ ತಗಾದೆ, ಯಾವುದು ಕೋರ್ಟ್ಗೆ ಹೋಗಿದ್ದೀರಾ, ರಾಜಕೀಯದಲ್ಲಿ ಟಿಕೆಟ್ಗೇನೋ ಟ್ರೈ ಮಾಡ್ತಿದ್ದೀರಾ, ಕೈಜಾರತಕ್ಕಂಥ ದಿನ ಇವತ್ತು. ಟ್ರೈ ಮಾಡಿಬಿಡಿ ಅಂಥ ವಿಚಾರಗಳಿಗೆ ಹೋಗಬೇಡಿ. ಚಂದ್ರ 12 ಅಲ್ವಾ, ಸೂರ್ಯನಿಗೆ ಗ್ರಹಣ ಬಿಡದಾಗೆ. ಆ ಸೂರ್ಯ ಬೇರೆ, ವಿಶೇಷವಾಗಿ ನಿಮಗೀಗ ಅಷ್ಟಮದಲ್ಲಿದ್ದರು ಸರ್ಕಾರಿ ಕೆಲಸ ಕಾರ್ಯ ವ್ಯವಹಾರಗಳು ಚೆನ್ನಾಗಾಗುತ್ತೆ. ಆದರೆ ಇಂಥ ಒಂದು ಕೈಂಕರ್ಯಗಳೇನಾದರೂ ಟ್ರೈ ಮಾಡ್ತಿದ್ರೆ ವಿಘ್ನಗಳು. ಮಿಥುನ ರಾಶಿ ವಿಪರೀತ ರಾಜಯೋಗ, ಶತ್ರು ಪರಾಭವ, ಉದ್ಯೋಗ, ವ್ಯವಹಾರ, ವ್ಯಾಪಾರ, ಕುಟುಂಬ ಇವುಗಳಲ್ಲಿರ್ತಕ್ಕಂಥ ಹಿತಶತ್ರುಗಳು, ಆತ್ಮೀಯ ಶತ್ರುಗಳು, ಗುಪ್ತ ಶತ್ರುಗಳು, ಗೌಪ್ಯ ಶತ್ರುಗಳು ಯಾರೇ ಇದ್ದರೂ ಓಡೋಗ್ತಾರೆ. 11ನೇ ಮನೆಯಲ್ಲಿ ಸೂರ್ಯ ಕುಳಿತುಕೊಂಡಂಥ ಒಂದು ತೇಜಸ್ಸು ಅಂತ ಹೇಳ್ತವೆ. ಆ ಕೇತು ಕೂಡ ಸೂರ್ಯನ ಭಾವದಲ್ಲಿದ್ದಾನೆ. ಗರ್ಭಿಣಿ ಸ್ತ್ರೀಯರಾಗಿದ್ದರೆ ಎಚ್ಚರಿಕೆ, ಪುಟ್ಟು ಮಗು ಆಗಿದರೆ ಈಗ ತಾನೇ ಎಚ್ಚರಿಕೆ. ಯಾಕೆಂದರೆ ಪಂಚಮ ಭಾವವನ್ನು ಚಂದ್ರ ಸೂರ್ಯ ಭಾವದಿಂದ ನೋಡ್ತಕ್ಕಂಥದ್ದು, ಅಲ್ಲಿ ಶನಿ ಕುಳಿತಿರ್ತಕ್ಕಂಥದ್ದು, ಸೊ ಗರ್ಭಚ್ಛೇದ ಆಗಿಬಿಡುತ್ತೆ. ಮನೆಯಲ್ಲಿ ಹಿರಿಯರ ಆರೋಗ್ಯ ಕಡೆ ಗಮನ ಕೊಡಿ. ಪುಟ್ಟ ಪುಟ್ಟ ಮಕ್ಕಳಿದ್ದರೆ, ಆಡೋ ಮಕ್ಕಳು, ತುಂಟು ಮಕ್ಕಳಿದ್ದರೆ, ಮಕ್ಕಳು ಅಂದರೆ ಮಂಗ ಅಂತ ಹೇಳ್ತೇವೆ, ಹನುಮ ಅಂತ ಹೇಳ್ತಕ್ಕಂಥದ್ದು, ಅದಕ್ಕೆ ಮಕ್ಕಳನ್ನು ಹೊಡಿಬೇಡಿ, ಇನ್ನೂ ಹೊರಟಾಗ್ತಾರೆ, ಇನ್ನೂ ತುಂಟ್ರಾಗ್ತಾರೆ, ಇನ್ನೂ ಕೋಪಿಷ್ಟರಾಗ್ತಾರೆ ಅಂತಕ್ಕಂಥದ್ದು. ಇವತ್ತು ಮಿಥುನ ರಾಶಿ ಅಂಥ ಒಂದು ಗಮನ ಮಕ್ಕಳ ಮೇಲೆ ಸ್ವಲ್ಪ ಹೆಚ್ಚಾಗಿರಬೇಕು, ತಲೆ ಕೆಡಿಸ್ಕೋಬೇಡಿ. ಅದು ಬಿಟ್ಟರೆ ಮಿಕ್ಕೆಲ್ಲ ರಾಜಕಾರ್ಯಗಳು, ಸ್ಥಾನ, ಗೌರವ, ಅಧಿಕಾರ, ಪ್ರತಿಷ್ಠಾ, ಹೆಸರು ನೋಡತಕ್ಕಂಥ ಒಂದು ದಿನ. ಕಟಕ ರಾಶಿ ಉದ್ಯೋಗದಲ್ಲಿ ವಿಶೇಷ ಸ್ಥಾನ ಗೌರವ ಪಡಿತಕ್ಕಂಥದ್ದಾದರೂ ಗರ್ವಿಗಳಾಗಿ ಬಿಡುವಿರಿ. ಹೇ, ನಾನೇ ಇರ್ತೇನೆ ಸದಾ ಅನ್ನತಕ್ಕಂಥದ್ದು ಅನಿಸ್ಬಿಡುತ್ತೆ. ಸೂರ್ಯನ ಪ್ರಭಾವದಲ್ಲಿ ಚಂದ್ರನಿರೋದ್ರಿಂದ, 6ನೇ ಭಾವದಲ್ಲಿ ಸೂರ್ಯನಿರೋದ್ರಿಂದ, ನಿಮಗಿಲ್ಲದ ಬಲ, ಇಲ್ಲದ ತಿಕ್ಕುಲ್ತನ ಕೂಡ ಹತ್ತು ಬಿಡುತ್ತೆ. ತಲೆಕೆಟ್ಟು ಏನಾದರೂ ಒಂದು ಎಡವಟ್ಟು ಎಡ್ಕೊಳ್ತಕ್ಕಂಥದ್ದು ಆಗಿಬಿಡುತ್ತೆ. ಅಲ್ಪವಿದ್ಯಾ ಮಹಾಗರ್ವಿ ಅಂತ ಹೇಳ್ತೀವಲ್ಲ, ಹಾಗೆ ಅಲ್ಪನಿಗೆ ಒಂದು ಐಶ್ವರ್ಯ ಬಂದರೆ ಏನೇನೋ ಎಡವಟ್ಟು ಮಾಡ್ತಾನೆ ಅನ್ನತಕ್ಕಂಥದ್ದು. ಹಾಗೆ ಇವತ್ತು ಕಟಕ ಲಗ್ನ ಕಟಕ ರಾಶಿಯವರು ಅಂಥ ಒಂದು ತಾವೇ ಎಳೆದಾಟ ಏನೋ ಅಥವಾ ಒಂದು ಉದ್ಯೋಗದಲ್ಲಿ ಮಾಡ್ಕೊಬಿಡ್ತೀರಾ, ಎಚ್ಚರಿಕೆ. ಆದರೂ ಗೌರವ ಅಧಿಕಾರಕ್ಕೇನು ತೊಂದರೆ ಇಲ್ಲ, ನೀವೇ ಒಂದು ವಿಘ್ನ ಮಾಡ್ಕೊಳ್ಳೋದು. ಸಿಂಹರಾಶಿ ಆರೋಗ್ಯ ಬಲ, ಸ್ಥಾನ ಬಲ, ವಿಶೇಷವಾದ ದಿನ, ನೆಮ್ಮದಿಯ ದಿನ. ಒಂಥರ ಬೆಳಗಿನ ದಿನವೇ ಎದ್ದಿದ್ದೇ ಒಂಥರ ಆರಾಮವಾಗಿ ಇರತಕ್ಕಂಥದ್ದು, ಪೂರ್ಣವಾದಂಥ ಹನುಮಾನ್ ಜಯಂತಿ ಪ್ರಭಾವ ನಿಮ್ಮ ಒಂದು ಜಾತಕದಲ್ಲಿರ್ತಕ್ಕಂಥದ್ದು. ವಿಶೇಷ ದೈವಾನುಕೂಲ, ದೈವ ದರ್ಶನ, ಗುರು ದರ್ಶನ ಇವೆಲ್ಲವನ್ನು ನೋಡ್ತಕ್ಕಂಥದ್ದಾಗುತ್ತೆ. ಆದರೆ ಪಂಚಮದಲ್ಲಿ ಸೂರ್ಯನಿದ್ದು, ಆ ಸೂರ್ಯನಿಗೆ ತ್ರಿಕೋಣದಲ್ಲಿ ಚಂದ್ರಕೇತುವಿನ ಭಾವ ಸೂರ್ಯಭಾವದಲ್ಲಿರೋದ್ರಿಂದ, ಮಕ್ಕಳ ಆರೋಗ್ಯ, ತುಂಟುತನ, ಲಾಲನೆ ಪಾಲನೆಯಿಂದ ಸ್ವಲ್ಪ ಬಳಲ್ತಕ್ಕಂಥದ್ದಾಗುತ್ತೆ. ಕನ್ಯಾ ರಾಶಿ ಪ್ರಯಾಣಗಳಲ್ಲಿ ಸ್ವಲ್ಪ ವಿಘ್ನ, ವಿಪರೀತ ಖರ್ಚುಗಳು, ವಿಪರೀತವಾದಂಥ ಏನಾದರೂ ಒಂದು ಕಿರಿಕಿರಿ ಕುಟುಂಬದಲ್ಲಿ ನಡೀತಕ್ಕಂಥದ್ದಾಗುತ್ತೆ. ದೂರ್ವಾಸರಾಗಿಬಿಡ್ತೀರಾ, ತಾಯಿ ಜೊತೆ ಏನಾದರೂ ಜಗಳಗಳು ಮಾಡ್ಕೊಳ್ತಕ್ಕಂಥದ್ದಾಗುತ್ತೆ. ಸರ್ಕಾರಿ ಟೆಂಡರು, ವ್ಯವಹಾರ, ಡಾಕ್ಯುಮೆಂಟೇಷನ್, ಏನಾದರೂ ಲೀಗಲೈಸೇಷನ್ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಲಿಕ್ಕೆ ವಿಶೇಷವಾದಂಥ ಒಂದು ದಿನ, ಕುಳಿತು ಚರ್ಚೆ ಮೂಲಕ. ತುಲಾರಾಶಿ ಸಂಗಾತಿ, ಆತ್ಮೀಯರು, ಪಾಲುದಾರಿಕೆಯ ಜೊತೆ ಏನಾದರೂ ಒಂದು ಕಿರಿಕಿರಿಯಾದರೂ ವಿಪರೀತ ಲಾಭ, ವಿಶೇಷ ಲಾಭಗಳನ್ನು ನೋಡ್ತಕ್ಕಂಥದ್ದು. ಶತ್ರು ಪಲಾಯನ, ಯಾವುದೇ ಒಂದು ಸಮಸ್ಯೆಗಳು, ಬೇರೆಯವರು ಯಾರೋ ತೊಂದರೆ ಕೊಡ್ತಿದ್ದಾರೆ, ಹೇಗಪ್ಪ ನಿಭಾಯಿಸೋದು ಅನ್ನತಕ್ಕಂಥ ಆತಂಕ ಏನಾದರೂ ಇದ್ದರೆ ಆತಂಕ ನಿವಾರಣೆಯ ದಿನವಾಗಿರುತ್ತೆ. ಸ್ವಲ್ಪ ಆತರ ಪಡಬೇಡಿ. ಚಂದ್ರನಿಗೆ ಕೇತು ಪ್ರಭಾವ ಆದಾಗ 7ನೇ ಮನೆಯನ್ನು ರೈಟಿಂಗ್, ಲಿಟ್ರೇಚರ್, ಆತ್ಮೀಯರು, ಡಾಕ್ಯುಮೆಂಟೇಷನ್, ಅಗ್ರಿಮೆಂಟ್ಸ್, ಸ್ನೇಹಿತರು, ಬಂಧುಗಳು, ಪಾಲುದಾರಿಕೆ, ಸಂಗಾತಿ ಇವೆಲ್ಲ ತೋರಿಸುತ್ತೆ. ಅಲ್ಲಿ ಬೆಂಕಿ ಇಟ್ಟ ಹಾಗೆ ಎರಡೆರಡು ಬೆಂಕಿ ಗ್ರಹಗಳಿದ್ದಾವೆ. ಸೊ ಆ ಕೋಪ ಈ ಕೋಪ ಎಲ್ಲ ತೊಗೊಬಂದು ಮನೆ ಮೇಲೆ ತೋರಿಸ್ಬಿಡ್ತೀರಾ, ಮನೆಯವ್ರ ಮೇಲೆ ತೋರಿಸ್ಬಿಡ್ತೀರಾ, ಸಂಗಾತಿ ಮೇಲೆ ತೋರಿಸ್ಬಿಡ್ತೀರಾ, ಎಚ್ಚರಿಕೆ. ವೃಶ್ಚಿಕ ರಾಶಿ ಸ್ವಲ್ಪ ಬಳಲ್ತಕ್ಕಂಥದ್ದಾಗುತ್ತೆ. ಆದರೂ ಚಂದ್ರ ಸೂರ್ಯ ಭಾವದಲ್ಲಿದ್ದು, ಆ ಸೂರ್ಯ 2ನೇ ಮನೆಯಲ್ಲಿ ವಿಶೇಷವಾಗಿ ಶುಕ್ರಭಾವದ ನಕ್ಷತ್ರದಲ್ಲಿರುವುದರಿಂದ ವಿಶೇಷ ಪ್ರಯಾಣ, ವಿಶೇಷ ಊಟ, ವಿಶೇಷ ಭೋಜನ, ವಿಶೇಷ ಅಧಿಕಾರ, ವಿಶೇಷ ಗೌರವವನ್ನು ನೋಡತಕ್ಕಂಥ ದಿನವಾಗಿರುತ್ತೆ. ಸೂರ್ಯ ಕೇಂದ್ರಾಧಿಪತಿ ಯೋಗದ ಪ್ರಭಾವ ನಿಮಗೆ ದಿಢೀರನ್ನುವ ಹಾಗೆ ಒಂದು ಬಹುದೊಡ್ಡ ಪಟ್ಟ, ಅಧಿಕಾರ, ಅಂತಸ್ತು, ಹೆಸರು ನೋಡತಕ್ಕಂಥದ್ದು. ನಿಮ್ಮ ಶತ್ರುಗಳು ಪರಾಭವ ಆಗ್ತಾರೆ. ಆದರೂ ತಂದೆ ಕಡೆಯ ಕುಟುಂಬದಲ್ಲಿ ಯಾರಿಗೂ ಅನಾರೋಗ್ಯ, ತಂದೆಯ ಕುಟುಂಬದಲ್ಲಿ ಏನೋ ಒಂದು ಭಿನ್ನಾಭಿಪ್ರಾಯ, ಏನೋ ಕಿರಿಕಿರಿ, ಆರ್ಥಿಕ ಸಮಸ್ಯೆಗಳು ಕೂಡ ಇರ್ತಕ್ಕಂಥದ್ದು. ಏನು ಧನುಸು ರಾಶಿ ಪಂಚಮದಲ್ಲಿರ್ತಕ್ಕಂಥ ಚಂದ್ರ ವಿಶೇಷ
ಬಲವನ್ನ ಕೊಡ್ತಾನೆ, ವಿಶೇಷ ಅಧಿಕಾರ ಗೌರವ ಸರ್ಕಾರವೇ ಕರೆದು ಸನ್ಮಾನ ಮಾಡುವ ಹಾಗೆ ದಿಢೀರ್ ಅಂತ ಕರೆದು ನಿಮಗೊಂದು ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ ಗೌರವ ಪದವಿ ಈ ಥರದ್ದೇನಾದರೂ ಹುಡುಕಿಕೊಂಡು ಬರತಕ್ಕಂಥದ್ದು, ಮಾಡತಕ್ಕಂಥ ಎಲ್ಲ ವ್ಯವಹಾರ ವ್ಯಾಪಾರಗಳಲ್ಲಿ ಅಭಿವೃದ್ಧಿ. ಆದರೆ ಪಂಚಮದಲ್ಲಿ ಚಂದ ಸೂರ್ಯಭಾವದಲ್ಲಿರೋದ್ರಿಂದ ಸಂಗಾತಿ ಏನಾದರೂ ಗರ್ಭಿಣಿಯಾಗಿದ್ದರೆ, ಇಲ್ಲ ಸಂಗಾತಿಗೆ ಏನಾದರೂ ಗರ್ಭದೋಷಗಳಿದ್ದರೆ, ಇಲ್ಲ ಸಂಗಾತಿಗೆ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ದರೆ ಸ್ವಲ್ಪ ಎಚ್ಚರಿಕೆ. ಮಕರ ರಾಶಿ ಭೂಮಿ ಮನೆ ವಾಹನ ಖರೀದಿಯಲ್ಲಿ ಪ್ರಗತಿ, ವಿಶೇಷ ಅಧಿಕಾರವನ್ನು ಪಡೆಯುವರಿ. ಆದರೆ ಕುಟುಂಬದ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳು, ಕಿರಿಕಿರಿಗಳು, ಅದು ತಾಯಿ ಇಲ್ಲ ಅತ್ತೆ ಇಲ್ಲ ತಂದೆ ಇಲ್ಲ ನಾದಿನಿ ಇಲ್ಲ ಅತ್ತಿಗೆ ಇಲ್ಲ ಹೆಂಡತಿ, ಈ ರೀತಿ ಏನೋ ಒಂದು ಬಿಸಿ ಬಿಸಿಯ ವಾಗ್ವಾದಗಳಾಗ್ತಕ್ಕಂಥದ್ದಾಗುವುದು. ಕುಂಭರಾಶಿ ಶತ್ರು ಪರಾಭವ, ಮಾಡತಕ್ಕಂಥ ಯಾವುದೇ ಕೆಲಸ ಕಾರ್ಯ ಎಲ್ಲದರಲ್ಲೂ ವಿಶೇಷ ಯಶಸ್ಸನ್ನು ನೋಡ್ತಕ್ಕಂಥದ್ದು. 11ನೇ ಮನೆಯಲ್ಲಿ ಸೂರ್ಯನಿದ್ದಾನೆ, 3ನೇ ಮನೆಯಲ್ಲಿ ಸೂರ್ಯ ಭಾವದಲ್ಲಿ ಚಂದ್ರನಿದ್ದಾನೆ. ಭ್ರಾತೃಗಳೊಂದಿಗೆ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ವಿಶೇಷ ವಿಕ್ರಮ. ಗೌರ್ಮೆಂಟ್ ಜಾಬ್, ಗೌರ್ಮೆಂಟ್ ಪೊಸಿಷನ್, ಏನಾದರೂ ಗೌರ್ಮೆಂಟ್ ಪ್ರಾಜೆಕ್ಟ್ಗಳು ಪ್ರಯತ್ನ ಮಾಡ್ತಿದ್ದೀರಾ, ಪ್ರಯತ್ನ ಮಾಡಿ. ಇವತ್ತು ವಿಶೇಷ ಅನುಕೂಲವನ್ನು ನೋಡ್ತಕ್ಕಂಥ ಒಂದು ದಿನವಾಗಿರುತ್ತೆ. ಮೀನರಾಶಿ 2ನೇ ಮನೆಯಲ್ಲಿ ಚಂದ್ರ ಸೂರ್ಯಭಾವದಲ್ಲಿ ಇರೋದ್ರಿಂದ ಸ್ವಲ್ಪ ಹಾಟ್ ಹಾಟ್ ಆಗಿರ್ತೀರಿ ಇವತ್ತು. ಹಾಟ್ ಮಿರ್ಚಿ ಏನು, ನೀವೇನೋ ಮಾತಾಡಿಬಿಡ್ತೀರಾ, ಏನೋ ಸಿಟ್ಟು, ಏನೋ ಕೋಪ, ಏನೋ ನೋವು, ತಂದೆ ಜೊತೆ, ತಂದೆ ಮಾತಿನ ಜೊತೆ, ತಂದೆಯ ಒಂದು ವಿರುದ್ಧ ಹೋಗೋದು, ಏನಾದರೂ ಒಂದು ಆಗ್ತಕ್ಕಂಥದ್ದಾಗುತ್ತೆ. ಉದ್ಯೋಗದಲ್ಲಿ ಯಾರ ಹತ್ರ ಆದರೂ ಕಿರಿಕಿರಿ ಮಾಡ್ಕೋಬಿಡ್ತೀರಾ, ಯಾಕಂದರೆ 10ನೇ ಮನೆಯಲ್ಲಿ ಸೂರ್ಯ ಇದ್ದಾನೆ. ಸೂರ್ಯ 10ನೇ ಮನೆಯಲ್ಲಿ ಬಂತು ಅಂದರೆ ವಿಪರೀತ ಅಧಿಕಾರ, ವಿಪರೀತ ಯಶಸ್ಸು, ವಿಪರೀತ ಮದ, ವಿಪರೀತ ಯಶಸ್ಸು ಬಂದಾಗಲೇ ಬರೋದು, ತಲೆ ಕೆಡೋದಾಗಲೇ. ತುಂಬ ಸ್ವೀಟ್ ತಿಂದ ಏನಾಗುತ್ತೆ, ಖಾರ ತಿನ್ನಬೇಕು ಅನಿಸುತ್ತೆ, ಏನೋ ಒಂದು ಎಡವಟ್ಟು ಮಾಡ್ಕೋತೀವಿ. ಕುಟುಂಬದಲ್ಲೋ ಉದ್ಯೋಗದಲ್ಲಿ ಸಮಸ್ಯೆ ಬಿಟ್ಟರೆ ಮಿಕ್ಕೆಲ್ಲವನ್ನು ಗೆಲ್ತಕ್ಕಂಥದ್ದಾಗುತ್ತೆ. ವಿಪರೀತ ದಣಿಯೋದು, ಮೈಂಡು, ಮೈಗ್ರೇನೋ, ಸೈನಸ್ ಪ್ರಾಬ್ಲಮ್ಮೋ, ಹೆಡ್ಡೇಕೋ, ಈ ಥರದ್ದು ಏನಾದರೂ ಒಂದು ಆಗ್ತಕ್ಕಂಥದ್ದಾಗುತ್ತೆ. ಇಲ್ಲ ನೀವೇ ಪೊಲೀಸ್ ಆಗಿಬಿಡ್ತೀರ, ಪೊಲೀಸ್ ಅವ್ರ ಜೊತೆ ಜಗಳ ಮಾಡ್ತಕ್ಕಂಥದ್ದು. ಇಲ್ಲ ನಿಮ್ಮ ಬಾಸ್ಗೆ, ಸರ್ ಎಷ್ಟು ಯಾರು ಮಾಡೋದು, ಇನ್ನೆಷ್ಟು ಕೆಲಸ ಮಾಡೋದು, ನನ್ನ ಕೈಲಾಗೋಲ್ಲ, ನಮಗೂ ಇವತ್ತು ಕ್ರಿಸ್ಮಸ್ ರಜಾ ಬೇಕು ಗೊತ್ತು, ನಮಗೂ ರಿಲ್ಯಾಕ್ಸ್ ಬೇಕು, ಥಟ್ ಅಂತ ಈ ರೀತಿ ಮಾತಾಡ್ತಕ್ಕಂಥದ್ದು ಬಂದ್ಬಿಡುತ್ತೆ. ಸ್ವಲ್ಪ ಇವತ್ತು ಮೀನರಾಶಿ ಸೂರ್ಯಭಾವ ಬೆಂಕಿ ಎಚ್ಚರಿಕೆ. ಜಿ ಹನುಮ ಜಯಂತಿಯ ಪ್ರಯುಕ್ತ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಾ, ಧನ್ಯವಾದಗಳು. ನಮಸ್ತೆ ಶಂಕರ್. ವೀಕ್ಷಕರೇ ಹೊರಡ್ತಾ ಇದೀವಿ, ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ. ಓಂ ಬ್ರಹ್ಮಾನಂದ ಓಂಕಾರ.